Hi designers, welcome back to Manj, the designer studio. ಬಿಗಿನರ್ ಆಗಿದ್ರು ಸರಿ ಅಥವಾ ನೀವು ಪ್ರೋ ಆಗಿದ್ರು ಸರಿ ಮಿಷಿನ್ ಅಂತೂ ಒಂದೇ ಸಲ ತೊಗೊಳ್ಳೋದು. ಸರಿಯಾಗಿರೋ ಮಿಷಿನ್ನ ಚಾಯ್ಸ್ ಮಾಡೋದು ಬಹಳನೇ ಮುಖ್ಯ ಟೈಲರಿಂಗ್ ಫೀಲ್ಡಲ್ಲಿ. ಮಾರ್ಕೆಟಲ್ಲಂತೂ ಬಹಳ ವೆರೈಟಿ ಮಿಷಿನ್ಸ್ ಇದ್ದಾವೆ, ಆದರೆ ಯಾವ ಮಿಷಿನ್ ತೊಗೊಳ್ಬೇಕು ಅನ್ನೋದೇ ಯಾವಾಗಲೂ ಚಿಂತೆ ಆಗಿರುತ್ತೆ. ಯಾಕಂದರೆ ಎಲ್ಲ ಮಿಷಿನು ಎಲ್ಲದಕ್ಕೂ ಹೊಂದ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನೀಗ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಟೈಪ್ ಆಫ್ ಮಿಷಿನ್ನ ಶೋ ಮಾಡ್ತಾ ಇದ್ದೀನಿ. ಫಸ್ಟ್ ಡೊಮೆಸ್ಟಿಕ್ ಇರ್ಬೋದು, ಅದಾದ ಕೂಡಲೇ ಅಂಬ್ರೆಲಾ ಮಿಷಿನ್ ಅಂತ ಹೇಳ್ತೀವಿ, ಮತ್ತು ಅದಕ್ಕೆ ಶೆಲ್ಟರ್ ಮಿಷಿನ್ ಅಂತ ಕೂಡ ಹೇಳ್ತೀವಿ. ಅದಾದ ಕೂಡ ಇಂಡಸ್ಟ್ರಿಯಲ್ ಮಿಷಿನ್. ಈ ಅಂಬ್ರೆಲಾ ಮಿಷಿನ್ ಇಂಡಸ್ಟ್ರಿಯಲ್ ಕೂಡ ಯೂಸ್ ಮಾಡ್ಬೋದು. ಅದಾದ ಕೂಡ ಆಟೋಮೆಟಿಕ್ ಜಿಗ್ಜಾಗ್ ಮಿಷಿನ್ಸ್. ನೀವು ಹೊಸದಾಗಿ ಟೈಲರಿಂಗ್ ಕಲಿತಾ ಇರ್ಬೋದು, ಅಥವಾ ನೀವು ಆಲ್ರೆಡಿ ಟೈಲರಿಂಗ್ ಶಾಪ್ ಓಪನ್ ಮಾಡಿದ್ದೀರಾ, ಹೊಸ ಮಿಷಿನ್ ತೊಗೊಳಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ, ಅಥವಾ ನೀವು ಬುಟಿಕ್ ರನ್ ಮಾಡ್ತಾ ಇದ್ದೀರಾ, ಕ್ರಿಯೇಟಿವಿಟಿನ ಶೋ ಮಾಡ್ಲಿಕ್ಕೆ ಮಿಷಿನ್ನ ತೊಗೊಳಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಂದರೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಕರೆಕ್ಟ್ ಡೀಟೇಲ್ಸ್ ಸಿಗುತ್ತೆ. ಸೊ ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಒಂದೊಂದು ಮಿಷಿನ್ನ, ಅದರ ಯೂಸೇಜು ಮತ್ತು ಅದರದ್ದು ರೇಟ್ ನನ್ನ ಅಂದಾಜಿಗೆ ಎಷ್ಟು ಗೊತ್ತಿದೆ ಅದನ್ನು ಮಾತ್ರ ಹೇಳ್ತೀನಿ. ಎಕ್ಸಾಕ್ಟ್ಲಿ ಹೇಳಲಿಕ್ಕಾಗಲ್ಲ. ಮತ್ತು ಅದರ ಮೇಂಟೆನೆನ್ಸ್ ಬಗ್ಗೆ. ಸೊ ಮೊದಲಿಗೆ ನಾವಿಲ್ಲಿ ನೋಡೋದು ಇದು ಬೇಸಿಕ್ ಮಿಷಿನ್. ಬೇಸಿಕ್ ಅಂತಂದರೆ ಡೊಮೆಸ್ಟಿಕ್ ಮಿಷಿನ್ ಅಂತ ಹೇಳಿ ಇದು. ಈ ಮಿಷಿನ್ನ ಮೊದಲು ಕೈಯಿಂದ ಮಾತ್ರ ಸುತ್ತ ಹೊಲಿತಿದ್ರು. ಈಗ ಇದಕ್ಕೆ ಮೋಟರ್ ಕೂಡ ಜಾಯಿಂಟ್ ಮಾಡ್ಬೋದಾಗಿದೆ. ಸೊ ಮೋಟರ್ ಕನೆಕ್ಟ್ ಮಾಡ್ಕೊಂಡು ನೀವು ಆರಾಮಾಗಿ ಹೊಲಿಬೋದು. ಇದರದ್ದು ಯೂಸೇಜ್ ಏನಂದರೆ, ನೀವು ಭಾಳ ಬಿಗಿನರ್ ಇದ್ದೀರಾ, ಮನೆಯಲ್ಲಿ ಸಿರ್ಫ್ ನಿಮ್ಮ ಬಟ್ಟೆ ಮಾತ್ರ ಹೊಲ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಅಂದರೆ ಏನು, ಒಂದು ಬಟ್ಟೆಗೆ ಏನು ಹೇಳ್ತಾರೆ, ಹೊಸ ಬಟ್ಟೆಗೆ ಸ್ಟಿಚ್ ಹಾಕ್ತೀವಿ ನೋಡಿ ನಾವು, ಆ ಥರ ಹಾಕೋದಿರ್ಬೋದು. ಈ ಥರದ್ದೆಲ್ಲ ಇದ್ದರೆ ಈ ಮಿಷಿನ್ನ ನೀವು ಯೂಸ್ ಮಾಡ್ಬೋದು. ಆದರೆ ಹೆವಿ ಯೂಸೇಜ್ಗೆ ಈ ಮಿಷಿನ್ನ ಯೂಸ್ ಮಾಡಲಿಕ್ಕಾಗಲ್ಲ. ಯಾಕೆ ಅಂತಂದರೆ ಈ ಮಿಷಿನ್ ಅಷ್ಟು ಹೆವಿ ವರ್ಕ್ ಎಲ್ಲ ಮಾಡಲಿಕ್ಕಾಗೋದಿಲ್ಲ, ಬರೀ ಡೊಮೆಸ್ಟಿಕ್ ಪರ್ಪಸ್ ಅಷ್ಟೇ. ಸೊ ಇದ್ರದ್ದು ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಅದ್ರದ್ದು ಏನೇನು ಡೀಟೇಲ್ಸ್ ಎಲ್ಲ ಇದೆ ಅಂತ ಹೇಳಿ. ಇಲ್ಲಿ ನೋಡಿ, ಇದು ಉಷಾ ಅವ್ರದ್ದು ಆ್ಯಕ್ಚುಲಿ ಮಿಷಿನ್. ಇದು ಉಷಾ ಅವ್ರದ್ದಿದೆ. ಇದು ಡೊಮೆಸ್ಟಿಕ್ ಮಿಷಿನ್. ಫಸ್ಟ್ ಆಫ್ ಆಲ್ ತಿಳ್ಕೊಬೇಕು, ಉಷಾ ಅವ್ರದ್ದು ಮಾಡಲ್ ಇರೋದು ಇದು. ನೀವು ಬೇಕಿದ್ರೆ ಬೇರೆ ಮಾಡಲ್ ಕೂಡ ಯೂಸ್ ಮಾಡ್ಬೋದು. ಇದರದ್ದು ಫುಲ್ ಡೀಟೇಲ್ ಇದೆ ನೋಡಿ. ಇದರಲ್ಲಿ ISA ಮಾರ್ಕ್ ಇದೆ. ಸೊ ಸಿಗುತ್ತೆ. ಮತ್ತು ನಿಮಗೆ ಸ್ಟಿಚಸ್ ಏನಾದರೂ ರೆಗ್ಯುಲರಾಗಿ ಬೀಳುತ್ತೆ. ಅಂದರೆ ಸೀದಾನು ಹೊಡಿಬೋದು, ರಿವರ್ಸ್ ಸ್ಟಿಚ್ ಮಾಡ್ಕೊಳ್ಬೋದು ಇದರಲ್ಲಿ, ಲಾಕ್ ಸ್ಟಿಚ್ ಮಾಡಲಿಕ್ಕೋಸ್ಕರ. ಮತ್ತು ಇದು ನೀವು ಕೈಯಿಂದ ತಿರುಗಿಸ್ತಾ ಕೂಡ ಮಾಡ್ಬೋದು, ಅಥವಾ ನೀವು ಇದಕ್ಕೆ ಮೋಟರ್ ಕೂಡ ಕನೆಕ್ಟ್ ಮಾಡ್ಕೊಳ್ಬೋದು. ಮತ್ತು ಬಾಬಿನ್ ಕೂಡ ಮೊದಲು ನಾವು ಹೇಗೆ ಅದನ್ನು ರಿಂಗಲ್ಲಿಟ್ಟು ತಿರುಗಿಸ್ತಿದ್ವಿ ಆ ಥರ ಇಲ್ಲದ್ರೆ ಇದಕ್ಕೆ ಲಾಕ್ ಮಾಡಿ ಕೂಡ ಬಾಬಿನ ಸ್ಟಿಚ್ ಮಾಡ್ಬೋದು. ಇದರ ರೇಟ್ನ ಇಲ್ಲೇನು ಡಿಸ್ಪ್ಲೇ ಮಾಡೀನಿ, ಅದರ ಅವ್ರ ಸೈಟಿಂದ ತೆಗೆದು ಡಿಸ್ಪ್ಲೇ ಮಾಡಿರೋದು. ಇಷ್ಟೇ ಎಲ್ಲ ಕಡೆ ಇರಬೇಕು ಅಂತ ಏನೂ ಇಲ್ಲ. ಮತ್ತು ಇದು ಪ್ರಮೋಷನ್ ವಿಡಿಯೋನೂ ಅಲ್ಲ, ನಾನು ಜಸ್ಟ್ ನನಗೆ ಗೊತ್ತಿರುವ ಮಿಷಿನ್ ಬಗ್ಗೆ ಹೇಳಲಿಕ್ಕೋಸ್ಕರ ಅಷ್ಟೇ. ಇದ್ರ ಮಾಡೆಲ್ ಹೆಸರು ಬಂಧನ ಅಂತಿಕೊಂಡು ಹೇಳಿ. ಸೊ ನೀವು ಉಷಾದವ್ರು ಸ್ಟಿಚ್ ಮಾಡಿದ್ರೆ ನಿಮಗೆ ಸಿಗತ್ತೆ. ನಾನು ಮೊದಲೇ ಹೇಳ್ದಂಗೆ ಇದು ಹೆವಿ ಬಟ್ಟೆಗಳ ಮೇಲೆಲ್ಲ ಯೂಸ್ ಮಾಡಲಿಕ್ಕಾಗಲ್ಲ. ನೀವು ಅಂದರೆ ಜೀನ್ಸು ಅಥವಾ ದಪ್ಪ ಇರೋ ಬಟ್ಟೆಗಳನ್ನ ಹೊಲಿಲಿಕ್ಕಾಗಲ್ಲ, ಬರೀ ತೆಳ್ಳಿರೋ ಬಟ್ಟೆಗಳನ್ನ ಮಾತ್ರ ಹೊಲಿಯೋಕ್ಕಾಗೋದು. ಯಾಕಂದರೆ ಇದು ಬಾಡಿ ಪ್ಲಾಸ್ಟಿಕ್ದು. ಸೊ ವರ್ಕ್ ಕೂಡ ಇದ್ರದ್ದು ಅಷ್ಟೇ ಸಿಂಪಲ್ ಆಗಿರುತ್ತೆ. ಅದಾದ ಕೂಡ ಇದರದ್ದು ಯೂಸ್ ಬಗ್ಗೆ ಮತ್ತು ಪ್ರಾಬ್ಲಮ್ಸ್ ಬಗ್ಗೆ ನೋಡಿದ್ರೆ, ಯೂಸೇಜ್ ಬರೀ ಡೊಮೆಸ್ಟಿಕ್ ಅಷ್ಟೇ. ಮೊದಲೇ ಹೇಳ್ದಂಗೆ ಬರೀ ನೀವು ನಿಮ್ಮ ಖುದ್ದು ಬಟ್ಟೆಗಳು, ಪಿಲ್ಲೋ ಕವರು, ಬೆಡ್ಶೀಟ್ಸ್ ಎಲ್ಲ ಹೊಲಿಲಿಕ್ಕಾಗುತ್ತೆ. ಅದು ತೆಳ್ಳಗಿರೋ ಬಟ್ಟೆ ಹೆವಿದಲ್ಲ. ಅದಾದ ಕೂಡ ಮೇಂಟೆನೆನ್ಸಲ್ಲಿ ಇರೋದೇನೋ ಅಷ್ಟು ದೊಡ್ಡ ನೀವು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ಇದು ಯಾವುದೇ ಥರದ್ದು ಕಲಿಬೇಕು ಅಥವಾ ಏನಾದರೂ ಪ್ರಾಬ್ಲಮ್ಸ್ ಆಗುತ್ತೆ ಆ ಥರ ಏನೂ ಇಲ್ಲ. ಈಸಿಯಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು. ಓಕೆ, ಇದಾದ ಕೂಡ ಇದೇ ಥರದ್ದು ಮತ್ತೆ ನಾನು ಉಷಾ ಅವ್ರದ್ದು ಒಂದೆರಡು ಮಿಷಿನ್ ತೋರಿಸ್ತೀನಿ, ಹಾಗೆ ಸಿಗಾರ್ ಅವ್ರದ್ದು ಕೂಡ ತೋರಿಸ್ತೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದು ತೊಗೊಳ್ಬೋದು. ಅದು ಬಿಟ್ಟು ಬೇರೆ ಮಾಡಲ್ಸು ಭಾಳ ಇದೆ ಇದರಲ್ಲಿ. ಕಲರ್ ಕೂಡ ವೆರೈಟಿ ಸಿಗುತ್ತೆ, ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ನೋಡ್ಬೋದು ಆನಂದ್ ಡಿಲಕ್ಸ್ ಅಂತ ಹೇಳಿ. ಇದು ಸೇಮ್ ಉಷಾ ಅವ್ರ ಕಂಪ್ನಿನೇ. ಸ್ವಲ್ಪ ಅದಕ್ಕಿಂತ ಇದು ಸ್ವಲ್ಪ ವೆರೈಟಿ ಆಗಿದೆ. ನೋಡ್ಲಿಕ್ಕೆ ಡಿಸೈನ್ ಕೂಡ ಚೇಂಜ್ ಇದೆ. ಅದರ ಮಿಕ್ಕಿದ ವರ್ಕ್ ಎಲ್ಲ ಸೇಮ್ ಟು ಸೇಮ್ ಇದೆ, ಏನೂ ಚೇಂಜಸ್ ಇಲ್ಲ. ಅದರಲ್ಲಿ ಏನು ಸಿಗುತ್ತೆ ನಿಮಗೆಲ್ಲ ಅದೇ ಥರದೇ ವರ್ಕ್ ಇದರಲ್ಲೂ ಕೂಡ ಸಿಗೋದು. ಇದು ಕೂಡ ಡೊಮೆಸ್ಟಿಕ್ ಪರ್ಪಸ್ ಅಷ್ಟೇ. ನಾನು ಯಾಕೆ ಪದೇ ಡೊಮೆಸ್ಟಿಕ್ ಪರ್ಪಸ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನೀವು ಇದನ್ನೇನಾದರೂ ಹೆವಿ ಯೂಸೇಜ್ಗೆ ಯೂಸ್ ಮಾಡಿದ್ರಿ ಅಂದರೆ ಡೆಫಿನೆಟ್ಲಿ ಇದ್ರ ಪಾರ್ಟ್ಸಲ್ಲಿ ಪ್ರಾಬ್ಲಮ್ ಬರುತ್ತೆ, ಮತ್ತು ನಿಮಗೆ ಅದು ಭಾಳ ವರ್ಷ ಗಂಟ ವರ್ಕಲ್ಲಿ ಬರೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಇದು ಡೊಮೆಸ್ಟಿಕ್ ಪರ್ಪಸ್. ಅಂದರೆ 1 ಅವರ್ 1.5 ಅವರ್ ನೀವೇನಾದರೂ ಹೊಲಿತೀರಾ ಒಂದು ಬಟ್ಟೆ ಈ ಮಿಷಿನ್ ಮೇಲೆ ಅಂದರೆ ಇದು ಓಕೆ ನಡೆಯುತ್ತೆ. ಆದರೆ ನೀವು 3-4 ಅವರ್ಸ್ ಎಲ್ಲ ಹೊಲಿಲಿಕ್ಕೆ ಟ್ರೈ ಮಾಡಿದ್ರೆ ಡೊಮೆಸ್ಟಿಕ್ ಮಿಷಿನ್ ಮೇಲೆ ಅಂದರೆ ಅದು ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ. ಇದಾದ ಕೂಡ ನೆಕ್ಸ್ಟ್ ನೋಡ್ತೀವಿ, ಇದು ಉಷಾ ಅವ್ರದ್ದು ಟೈಲರ್ ಸೂಪರ್ ಡಿಲಕ್ಸ್ ಅಂತ ಹೇಳಿ. ಇದರಲ್ಲಿ ಅದಕ್ಕಿಂತ ಸ್ವಲ್ಪ ಒಂದು ಫ್ಯೂಚರ್ ಜಾಸ್ತಿ ಇದೆ. ಅದು ಏನಂತಂದರೆ, ಇದು ಆಟೋಮೆಟಿಕ್ಕಾಗಿ ಅಂದರೆ ಪ್ರೆಷರ್ ಫುಟ್ ಏನಿದೆ ಅಲ್ಲ, ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು ಹೆವಿ ಬಟ್ಟೆ ಹೊಲಿಲಿಕ್ಕೆ. ಅಂದರೆ ಈ ಮಿಷಿನಲ್ಲಿ ಇದು ಡೊಮೆಸ್ಟಿಕ್ ಮಿಷಿನ್, ಆದರೆ ಹೆವಿ ಬಟ್ಟೆ ಕೂಡ ನೀವು ಇದರಲ್ಲಿ ಹೊಲಿಬೋದು. ಅಂದರೆ ಜೀನ್ಸ್ ಬಟ್ಟೆ ಇರ್ಬೋದು, ಅಂಥ ಬಟ್ಟೆಗಳನ್ನ ಕೂಡ ನೀವು ಇದರಲ್ಲಿ ಏನಾದರೂ ರಿಪೇರಿ ಮಾಡೋದಿದ್ರೆ, ಅಂದರೆ ಅಲ್ಟ್ರೇಷನ್ ಮಾಡೋದಿದ್ರೆ ಮಾಡಬಹುದು ಅಷ್ಟೇ. ಸೊ ಹೊಲಿದಿದ್ರು ಹೊಲಿಬೋದು, ಆದರೆ ಹೆವಿ ಹೊಲಿಲಿಕ್ಕಾಗಲ್ಲ. ಅಲ್ಟ್ರೇಷನ್ ಎಲ್ಲ ಮಾಡೋದಾದರೆ ಈಸಿ ಆಗುತ್ತೆ. ಅಂದರೆ ಈ ಮಿಷಿನ್ ಏನಿದೆ ಓನ್ಲಿ ಹೋಮ್ಗಷ್ಟೇ, ಮನೆಯಲ್ಲಿ ಮಾತ್ರ ಯೂಸ್ ಮಾಡಲಿಕ್ಕೆ. ಅಂದರೆ ನಿಮಗೊಂದು ಮಿಷಿನ್ ಬೇಕು, ರೆಗ್ಯುಲರ್ ನೀವು ಹೊಲಿಯಲ್ಲ, ಯಾವಾಗಾದರೂ ಸ್ವಲ್ಪ ಏನಾದರೂ ಹೊಲಿತಿರ್ತೀರ ಅಂದರೆ ಈ ಮಿಷಿನ್ ಡೆಫಿನೆಟ್ಲಿ ತೊಗೊಳ್ಬೋದು. ಯಾಕಂದರೆ ನೀವು ಭಾಳ ದಿನ ಗಂಟೆ ಯೂಸ್ ಮಾಡಲಿಲ್ಲ ಅಂದರೆ ಇದರಲ್ಲಿ ಯಾವುದೇ ಥರದ ಪಾರ್ಟ್ಸಲ್ಲಿ ಪ್ರಾಬ್ಲಮ್ ಬರಲ್ಲ, ಮೇಂಟೆನೆನ್ಸ್ ಪ್ರಾಬ್ಲಮು ಕೂಡ ಬರಲ್ಲ. ಅದಕ್ಕೋಸ್ಕರ ಈ ಮಿಷಿನ್ನ ನೀವು ಟ್ರೈ ಮಾಡ್ಬೋದು. ಇದಾದ ಕೂಡ ನೆಕ್ಸ್ಟ್ ನೀವು ನೋಡ್ತಾ ಇರೋದು ಸಿಗಾರ್ ಅವ್ರದ್ದು. ಸೊ ಇದು ಕೂಡ ಸೇಮ್ ಟು ಸೇಮ್ ಅದೇ ಥರ ಡೊಮೆಸ್ಟಿಕ್ ಮಿಷಿನ್. ಇದರಲ್ಲಿ ಏನೂ ಚೇಂಜಸ್ ಇಲ್ಲ, ಸೇಮ್ ಅದೇ ಕಂಪ್ನಿ ಮಾತ್ರ ಚೇಂಜ್, ಮಿಕ್ಕಿದ ಫಂಕ್ಷನ್ಸ್ ಎಲ್ಲ ಸೇಮ್ ಇದೆ. ಸೊ ನೀವೇನಾದರೂ ಮನೆಗೋಸ್ಕರ ಮಿಷಿನ್ ಹುಡುಕ್ತಿದ್ರೆ ಈ 4 ಮಿಷಿನಲ್ಲಿ ಯಾವುದಾದ್ರು ಮಿಷಿನ್ ನೀವು ಟ್ರೈ ಮಾಡ್ಬೋದು. ಅಥವಾ ಬೇರೆ ಇದ್ದರೂ ಇದರಲ್ಲಿ ಬೇರೆ ಕಲರ್ ಮಾಡೆಲ್ ಸಿಗುತ್ತೆ, ಅದನ್ನು ಕೂಡ ಟ್ರೈ ಮಾಡ್ಬೋದು. ಇಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.
ಓಕೆ, ನೆಕ್ಸ್ಟ್ ಈಗ ನಾವು ನೋಡ್ತಾ ಇರೋದು ಅಂಬ್ರೆಲಾ ಮಿಷಿನ್ ಅಂದರೆ ಶೆಲ್ಟರ್ ಮಿಷಿನ್ ಅಂತ ಕೂಡ ಕರೀತಾರೆ. ಇದಕ್ಕೆ ಹೈ ಸ್ಪೀಡ್ ಮಿಷಿನ್ ಅಂತಲೂ ಕೂಡ ಕರೀತಾರೆ. ಇದನ್ನು ಮನೇಲಿ ಕೂಡ ಯೂಸ್ ಮಾಡ್ಬೋದು, ಅಂಗಡಿಯಲ್ಲಿ ಯೂಸ್ ಮಾಡ್ಬೋದು, ಅಥವಾ ನೀವು ಇದನ್ನು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ ಕೂಡ ಯೂಸ್ ಮಾಡ್ಬೋದು. ಇದನ್ನು ಎರಡು ರೀತಿಯಲ್ಲಿ ಯೂಸ್ ಮಾಡ್ಬೋದು. ಒಂದು ಮೋಟ್ರ್ ಕನೆಕ್ಟ್ ಮಾಡಿ ಯೂಸ್ ಮಾಡ್ಬೋದು, ಅಥವಾ ಮ್ಯಾನ್ಯುವಲಾಗಿ ಕೂಡ ಯೂಸ್ ಮಾಡ್ಬೋದು. ಓಕೆ, ಈ ಮಿಷಿನ್ಸ್ ಬಗ್ಗೆ ಈಗ ಪೂರ್ತಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಒಂದೊಂದು ಮಿಷಿನ್ ನೋಡ್ತಾ ಅದ್ರದ್ದು ಏನು ಫಂಕ್ಷನ್ಸು ಮತ್ತು ಇದರಲ್ಲಿ ಯಾವುದು ಇಂಪಾರ್ಟೆಂಟ್ ಪಾಯಿಂಟ್ ನೀವು ನೋಡಬೇಕಿಂತ ಮಿಷಿನ್ ಹೈ ಸ್ಪೀಡ್ ಮಿಷಿನ್ ತೊಗೊಳ್ಬೇಕು ಅಂದರೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಅದು ಯಾವುದು ನೀವೇ ನೋಡಬೇಕು ಅಂದ್ಕೊಂಡು ನಾನು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಓಕೆ, ಇಲ್ಲಿ ನೋಡ್ಬೋದು. ಇಲ್ಲಿ ಇದು ಕ್ರಾಫ್ಟ್ ಮಾಸ್ಟರ್ ಅಂತೇಳಿ ಉಷಾ ಅವ್ರದ್ದು. ಇದರ ರೇಟನ್ನ ಇಲ್ಲೇನು ಡಿಸ್ಪ್ಲೇ ಮಾಡೀನಿ ಅಷ್ಟೇ ಇರಬೇಕು ಅಂತೇಳಿ ಹೆಚ್ಚು ಕಮ್ಮಿ ಆಗ್ಬೋದು. ಜಸ್ಟ್ ಅವ್ರ ಸೈಟಲ್ಲಿ ಎಷ್ಟಿತ್ತು ಅದನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈ ಮಿಷಿನ್ ನೀವು ಡೊಮೆಸ್ಟಿಕ್ ಆಗೋದ್ರೂ ಯೂಸ್ ಮಾಡ್ಬೋದು, ನಾನು ಆಗಲೇ ಹೇಳಿದಾಗೆ ಶಾಪಲ್ಲಿ ಕೂಡ ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ಏನೇನು ಫ್ಯೂಚರ್ಸ್ ಇರುತ್ತೆ ಅಂತ ಇಲ್ಲಿ ಪಕ್ಕದಲ್ಲಿ ಕೊಡಿದ್ರು. ISA ಮಾರ್ಕ್ ಜೊತೆಗೆ ಬರುತ್ತೆ ಈ ಮಿಷಿನು. ಈ ಮಿಷಿನಲ್ಲಿ ನೀವು ಬಟ್ಟೆ ತೆಳ್ಳಿರೋದ್ರಿಂದ ಹಿಡಿದು ದಪ್ಪ ಇರೋ ಬಟ್ಟೆ ಗಂಟ ಸ್ಟಿಚ್ ಮಾಡೋದು. ಹುಲ್ಲನ್ ಬಟ್ಟೆ ಇದ್ರೂ ಕೂಡ ಇದರಲ್ಲಿ ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಮತ್ತು ನೆಕ್ಸ್ಟ್ ಇದರಲ್ಲಿರೋದೊಂದು ಆಪ್ಷನ್ ಏನಂತಂದರೆ ಇದರಿಂದ ನೀವು ಆರಾಮಾಗಿ ಫೂಟ್ ಏನಿದೆ ಅದನ್ನು ನೀ ಲಿಫ್ಟರಿಂದ ಯೂಸ್ ಮಾಡಿ ಆರಾಮಾಗಿ ನೀವು ಮೇಲೆ ಕೆಳಗೆ ಮಾಡ್ಬೋದು. ಹೊಲಿವಾಗ ನೀವು ಪ್ರತಿ ಸತಿ ಕೈಯಿಂದ ಅದನ್ನು ಎತ್ತಬೇಕು ಅನ್ನೋದಿಲ್ಲ. ಅದೊಂದು ಯೂಸ್ ಆಗುತ್ತೆ. ಅದಾದ ಕೂಡ ಇದು ಮ್ಯಾನ್ಯುಲಿ ಕೂಡ ಯೂಸ್ ಆಗುತ್ತೆ, ಮತ್ತು ಇದನ್ನು ನೀವು ಮೋಟರಿಂದ ಕೂಡ ಯೂಸ್ ಮಾಡ್ಬೋದು. ಇದೊಂದು ಇದಾದ ಕೂಡ ಇಂಪಾರ್ಟೆಂಟ್ ಏನು ನೋಡಬೇಕು ಮಿಷಿನ್ಸಲ್ಲಿ ಅಂತಂದರೆ ಅಂದರೆ ಹೈ ಸ್ಪೀಡ್ ಮಿಷಿನ್ ಅಂತ ಬಂದ ಕೂಡ ನೀವು ನೋಡಬೇಕಾಗಿರೋದು SPM ಅಂತ ಅಂದ್ಕೊಳ್ಳಿ. ಏನಂತ ಅಂದ್ಕೊಳ್ತಾ ಇದ್ದೀರಾ? SPM ಅಂತಂದರೆ ಸ್ಟಿಚಸ್ ಪರ್ ಮಿನಿಟ್ ಅಂತ ಹೇಳಿ. ಇಲ್ಲಿ ನೋಡ್ಬೋದು, ಇಲ್ಲಿ 1800 ಸ್ಟಿಚಸ್ ಪರ್ ಮಿನಿಟ್ ಅಂತ ಏನಿದೆಲ್ಲ ಇದನ್ನೇ SPM ಅಂತಂತೀವಿ. ಅಂದರೆ ಏನು, ಇಲ್ಲಿ ನಾನು ಸ್ಕ್ರೀನಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ಒಂದು ಸ್ಟಿಚ್ ಈ ಮಿಷಿನಲ್ಲಿ ನೀವು 1 ಮಿನಿಟಲ್ಲಿ 1800 ಸ್ಟಿಚ್ ಹಾಕ್ಬೋದು ಅಂತ ಹೇಳ್ತಾ ಇದೆ. ಅಂದರೆ ಏನು, ಹೈ ಸ್ಪೀಡ್ ಮಿಷಿನ್ ಅಂತ ಹೇಳಿ. ಇದ್ರ ಪ್ರಕಾರ ನೀವು ಲೆಕ್ಕ ಮಾಡ್ಕೊಳ್ಬೋದು. ಒಂದು ಬ್ಲೌಸ್ನ ನೀವು ಎಷ್ಟು ಸ್ಪೀಡಾಗಿ ಹೊಲಿತೀರಾ, ಎಷ್ಟು ಜಲ್ದಿ ಮುಗಿಸ್ತೀರಾ ಅಂತೇಳಿ. ಹೀಗೆ ನಿಮಗೆ ಎಷ್ಟು ವರ್ಕ್ ಹೆವಿ ಇರುತ್ತೆ ಅದೇ ಥರ ಈ SPM ಜಾಸ್ತಿ ಇರೋ ಮಿಷಿನ್ಸ್ನ ತೊಗೊಳ್ಬೇಕಾಗತ್ತೆ ನೀವು. ಇದು ಫಸ್ಟ್ ಇಂಪಾರ್ಟೆಂಟ್ ಪಾಯಿಂಟು ಮಿಷಿನ್ಗಳಲ್ಲಿ ನೀವು ನೋಡಬೇಕಾಗಿರೋದು. ಸೊ ಈ ಮಿಷಿನ್ ಇದೆ ಕ್ರಾಫ್ಟ್ ಮಾಸ್ಟ್ರಲ್ಲಿ ನೀವು 1800 ಸ್ಟಿಚಸ್ ಪರ್ ಮಿನಿಟ್ ಸಿಗುತ್ತೆ ನಿಮಗೆ. ನೀವೇನಾದರೂ ಅಂಗಡಿಗೋಸ್ಕರ ಮಿಷಿನ್ ತೊಗೊಳಕ್ಕೆ ಪ್ಲಾನ್ ಮಾಡ್ತಾ ಇದ್ದರೆ ಈ ಮಿಷಿನ್ ನಿಮಗೋಸ್ಕರ ಸರಿ ಇದೆ ಅಂತ ತಿಳ್ಕೊಳ್ಳಿ. ಯಾಕಂದರೆ ಇದು ಆಲ್ರೆಡಿ ಹೈ ಸ್ಪೀಡ್ ಮಿಷಿನ್ ಇದೆ, ಮೋಟರಿಂದನೂ ಹೊಲಿಬೋದು ಮತ್ತು ಸ್ಪೀಡಾಗಿ ಕೆಲಸ ಕೂಡ ಆಗುತ್ತೆ. ನೀವು ದಿನದಲ್ಲಿ ಒಂದು 5-6 ಬ್ಲೌಸ್ ಹೊಲಿತಾ ಇದ್ದೀರಾ ಅಂತಂದರೆ ಈ ಮಿಷಿನ ನೀವು ಆರಾಮಾಗಿ ತೊಗೊಳ್ಬೋದು. ಇದ್ರದ್ದು ಯಾವುದೇ ಥರದ್ದು ಪ್ರಾಬ್ಲಮ್ಸ್ ಬರೋದಿಲ್ಲ ಮಿಷಿನಲ್ಲಿ. ದೆನ್ ಇದ್ರದ್ದು ಇಂಪಾರ್ಟೆಂಟ್ ಅಂದ್ಕೊಳ್ಳೆ ನಾನು ಹೇಳ್ದಂಗೆ ಸ್ಪೀಡ್ ಅಂದ್ಕೊಳ್ಳೆ SPM ನೋಡಬೇಕಾಗಿತ್ತು. ಅದಾದ ಕೂಡಲೇ ಮೇಂಟೈನ್ ಬಗ್ಗೆ ಮಾತಾಡೋದಾದರೆ ಈ ಪಾರ್ಟ್ಸಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಬರೋಲ್ಲ. ಆದರೆ ಇದನ್ನು ನೀವು ಯೂಸ್ ಮಾಡಬೇಕು ಅಂದರೆ ಫಸ್ಟು ಮ್ಯಾನ್ಯುಲಿ ಯೂಸ್ ಮಾಡ್ಬೋದು, ಮೋಟರ್ ಯೂಸ್ ಮಾಡ್ಬೋದು. ಅದ್ರ ಸೆಟ್ಟಿಂಗ್ಸ್ ಬಗ್ಗೆ ನೀವು ಹೋಗಿ ಒಂದ್ಸಲಿ ಅಂಗಡಿಯಲ್ಲಿ ಕಲ್ತ್ಕೊಳ್ಬೇಕಾಗ್ತದೆ. ಅಂದರೆ ಅವ್ರು ಮಿಷಿನ್ ಕೊಡುವಾಗ ಅವರೇ ಅದನ್ನು ಹೇಳ್ಕೊಡ್ತಾರೆ ಯಾವ ಥರ ಯೂಸ್ ಮಾಡೋದು ಅಂಥೇಳಿ. ಆಮೇಲೆ ನೀವು 5-6 ತಿಂಗಳ ಗಂಟೆ ಈ ಮಿಷಿನ್ ಯೂಸ್ ಮಾಡಲಿಲ್ಲ ಅಂದ್ರೂ ಇದರಲ್ಲಿ ಯಾವುದೇ ಥರದ ಪಾರ್ಟ್ಸಲ್ಲಿ ಪ್ರಾಬ್ಲಮ್ ಬರೋಲ್ಲ. ಸೊ ಹಾಗೇನಾದರೂ ಬಂತು ಅಂತ ಹೇಳಿದ್ರೆ ನೀವು ಅಂಗಡಿಗೆ ತೊಗೊಂಡೋಗಿ ಅದನ್ನು ರಿಪೇರಿ ಮಾಡಿಸ್ಕೊಳ್ಬೇಕಾಗ್ತದೆ. ಇಲ್ಲಾಂದರೆ ನೀವು ಅದು ರಿಪೇರಿ ಮಾಡೋದು ಟ್ರೈನಿಂಗ್ ತೊಗೊಳ್ಬೇಕಾಗತ್ತೆ. ನಿಮಗೆಲ್ಲ ನಮಗೆ ನಾವೇ ಮಾಡ್ಕೊತೀವಿ ಅಂದರೆ ಅದು ಅಂಗಡಿಯಲ್ಲಿ ಹೋಗಿ ನೀವು ಕಲಿಬೇಕಾಗತ್ತೆ. ಸೊ ಇದೊಂದು ಪ್ರಾಬ್ಲಮ್ ಇದೆ. ಅಂದರೆ ನಾವು ಮಾಡ್ಕೊಳ್ಳಿಕ್ಕಾಗಲ್ಲ, ನಾವು ಅಂಗಡಿಗೆ ಹೋಗಬೇಕಾಗತ್ತೆ ರಿಪೇರಿ ಮಾಡಿಸ್ಕೊಳ್ಳಿಕ್ಕೆ. ದೆನ್ ಇದ್ರದ್ದು ಯೂಸ್ ಅಂತೂ ನಿಮಗೆ ಗೊತ್ತೇ ಇದೆ. ಹೆವಿ ಬಟ್ಟೆಯಿಂದ ಹಿಡಿದು ಎಲ್ಲ ಬಟ್ಟೆ ಹೊಲಿಬೋದು ಮತ್ತು ಹೆವಿ ಯೂಸ್ಗಾಗತ್ತೆ ಅಂಥೇಳಿ. ಇನ್ನು ಪ್ರಾಬ್ಲಮ್ ಅಂತ ನಾನು ಹೇಳ್ದಂಗೆ ಏನಾದರೂ ಇದು ಪ್ರಾಬ್ಲಮ್ ಅಂದರೆ ನಾವು ಅಂಗಡಿಗೆ ಹೋಗಬೇಕಾಗತ್ತೆ, ಖುದ್ದು ನಾವು ರಿಪೇರಿ ಮಾಡ್ಕೊಳ್ಳೋಕ್ಕಾಗಲ್ಲ. ಓಕೆ, ಇದಾದ ಕೂಡ ಈಗ ನೆಕ್ಸ್ಟ್ ನೋಡ್ತಾ ಇರೋದು ಇದು ಸೇಮ್ ನಮ್ಮ ಕ್ರಾಫ್ಟ್ ಮಾಸ್ಟರ್ ಡಿಲೆಕ್ಸ್ ಅಂತೇಳಿ. ಅದಕ್ಕಿಂತ ಸ್ವಲ್ಪ ಡಿಸೈನ್ ಚೇಂಜ್ ಇದೆ ಅಷ್ಟೇ, ಬಿಟ್ಟರೆ ಮಿಕ್ಕಿದ್ದೆಲ್ಲ ಸೇಮ್ ಟು ಸೇಮೇ. ರೇಟ್ ಕೂಡ ಜಾಸ್ತಿ. ಇದ್ರದ್ದು ಏನಂದರೆ ಇದ್ರ ಹೆಡ್ ಏನಿದೆಲ್ಲ ಅದು ನಾವು ಫಸ್ಟು ಕ್ರಾಫ್ಟ್ ಮಾಸ್ಟರ್ ರೌಂಡ್ ಇರುತ್ತೆ, ಇದು ಸ್ವಲ್ಪ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಸೇಮ್. ಸೊ ಈ ಮಿಷಿನ್ಗೂ ಆ ಮಿಷಿನ್ಗೂ ಏನೂ ಚೇಂಜ್ ಇಲ್ಲ, ಅಷ್ಟೇ ಡಿಸೈನ್ ಚೇಂಜ್ ಆಗುತ್ತೆ ಅಂಥೇಳಿ. ನೀವೇನಾದರೂ ಸ್ವಲ್ಪ ಡಿಫ್ರೆಂಟಾಗಿ ತೊಗೊಳ್ಬೇಕು ಅಂತಿತ್ತಂದರೆ ಈ ಮಿಷಿನ್ನ ಟ್ರೈ ಮಾಡ್ಬೋದು. ಸಿಗಾರವ್ರದ್ದು ಕೂಡ ಸೇಮ್ ಟು ಸೇಮ್ ಇದೇ ಥರನೇ ಇದೆ. ಆ ಮಿಷಿನ್ ಕೂಡ ನೀವು ಟ್ರೈ ಮಾಡ್ಬೋದು. ಸೇಮ್ ಅಂದರೆ ನಿಮಗೆ ಹೈ ಸ್ಪೀಡ್ ಮಿಷಿನ್ ಬೇಕಿತ್ತು, ದಿನಕ್ಕೆ 5-6 ಬ್ಲೌಸ್ ಹೊಲಿಯೋ ಪ್ಲ್ಯಾನ್ ಇತ್ತು ಅಂತಂದರೆ ಸೊ ನೀವು ಈ ಮಿಷಿನ್ನ ಟ್ರೈ ಮಾಡ್ಬೋದು. ಮೇಂಟೆನೆನ್ಸ್ ಕೂಡ ಕಮ್ಮಿ ಇರುತ್ತೆ. ಎರಡು ಮಿಷಿನ್ ಅಂದರೆ ಕ್ರಾಫ್ಟ್ ಮಾಸ್ಟರ್ ಇರ್ಬೋದು, ಕ್ರಾಫ್ಟ್ ಮಾಸ್ಟರ್ ಡಿಲೆಕ್ಸ್ ಇರ್ಬೋದು, ಎರಡನ್ನೂ ಕೂಡ ನೀವು ಯೂಸ್ ಮಾಡ್ಬೋದು. 2-3 ತಿಂಗಳ ಗಂಟೆ ನೀವೇನಾದರೂ ಬಟ್ಟೆ ಹೊಲಿಲಿಲ್ಲ, ನೀವು ಹೊಲಿಲಿಕ್ಕಾಗಲಿಲ್ಲ ಅಂದರೆ ಮಿಷಿನಲ್ಲಿ ಯಾವುದೇ ಥರ ಪ್ರಾಬ್ಲಮ್ಸ್ ಬರಲ್ಲ ಪಾರ್ಟ್ಸಲ್ಲಿ. ಸೊ ನೀವು ಈ 2 ಮಿಷಿನ್ನ ಟ್ರೈ ಮಾಡ್ಬೋದು. ನಾನು ಹೇಳಬೇಕು ಅಂದರೆ ರೇಟ್ ಇಲ್ಲ ಏನು ತೋರಿಸ್ತಾನೆ ಅದೇ ಇರೋದಿಲ್ಲ, ರೇಟ್ ಚೇಂಜ್ ಆಗುತ್ತೆ. ಮತ್ತೆ ಇನ್ನೊಂದ್ಸಲ ಹೇಳ್ತೇನೆ, ಇದು ಯಾವ ಥರ ಪ್ರಮೋಷನ್ ವೀಡಿಯೋ ಕೂಡ ಅಲ್ಲ. ನನಗೆ ಅನಿಸಿದ್ದು ಮಿಷಿನ್ಸ್ನ ತಂದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಒಬ್ಬರು ಕಮೆಂಟಲ್ಲಿ ಕೇಳಿದ್ರು, ಅವ್ರಿಗೋಸ್ಕರ ಎಲ್ಲರಿಗೂ ಈಸಿ ಆಗಲಿ ಮಿಷಿನ್ ಬಗ್ಗೆ ತಿಳ್ಕೊಳ್ಳಿಕ್ಕೋಸ್ಕರ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸ್ತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದನ್ನು ಶೇರ್ ಮಾಡಿ. ಅಥವಾ ಓಕೆ, ಇಲ್ಲ ಇದಕ್ಕಿಂತ ಜಾಸ್ತಿ ನಮಗೆ ಇನ್ನೊಂದು ಸ್ವಲ್ಪ ಸ್ಪೀಡಾಗಿರೋದು ಮತ್ತು ಇನ್ನೊಂದು ಸ್ವಲ್ಪ ನಮಗೆ ಪಿಕೋ ಮಾಡಲಿಕ್ಕೆ, ಜಿಗ್ಜಾಗ್ ಮಾಡಲಿಕ್ಕೆಲ್ಲ ಮಿಷಿನ್ ಬೇಕು ಅಂತಂದರೆ ಈಗ ನೆಕ್ಸ್ಟ್ ಬರ್ತಾ ಇರೋದು ಅದಕ್ಕೋಸ್ಕರನೇ. ಇವೆರಡು ನಾರ್ಮಲ್ ಆಯಿತು. ಇದಾದ ಕೂಡ ಮತ್ತೆ ಅಪ್ಡೇಟೆಡ್ ವರ್ಷನ್ ಅವೆರಡೂ ನೋಡೋಣ. ಓಕೆ, ನಾನು ಹೇಳ್ದಂಗೆ ನಿಮ್ಗೆ ಹೆವಿ ಬೇಕಿತ್ತು ಅಂತಂದರೆ ಇಲ್ಲಿದೆ ಈ ಮಿಷಿನ್. ಇದು ಡಿಸೈನ್ ಮಾಸ್ಟರ್ ಅಂತ ಹೇಳಿ. ಸೊ ಇದ್ರದ್ದು ಫ್ಯೂಚರ್ಸ್ ಎಲ್ಲ ನೋಡಿ. ಇದ್ರ ತಕ್ಕಂತೆ ನೀವು ಬೇರೆ ಕಂಪ್ನಿಗಳ ಮಿಷಿನ್ ತೊಗೊಂಡ್ರು ಇದೇ ಫ್ಯೂಚರ್ಸ್ ಇದ್ದರೆ ಸೇಮ್ ಟು ಸೇಮ್ ಕೆಲಸ ಮಾಡುತ್ತೆ ಅಂತಲೇ ಅರ್ಥ. ಸೊ ಇದರಲ್ಲಿ ಏನಿದೆ ಅಂದರೆ ಈ ಮಿಷಿನ್ಗಳಿಂದ ನೀವು ಎಂಬ್ರಾಯ್ಡರಿ ಮಾಡ್ಬೋದು, ಮತ್ತು ಪಿಕೋ ಮಾಡ್ಬೋದು, ಓವರ್ಲಾಕ್ ಕೂಡ ಮಾಡ್ಬೋದು, ಮತ್ತು ಎಲ್ಲ ಬಟ್ಟೆಗಳ ಮೇಲೆ ಮಾಡ್ಬೋದು. ಸಿಲ್ಕ್, ಕಾಟನ್, ಉಲ್ಲನ್, ರಯಾನ್ ಯಾವ ಬಟ್ಟೆ ಥರ ಇದ್ರೂ ಮಾಡ್ಬೋದು. ಎಲ್ಲ ಟೈಪ್ ಬಟ್ಟೆ ಮೇಲೆ ಇದು ಕೆಲಸ ಮಾಡುತ್ತೆ. SPM ನೋಡಿದ್ರೆ 2000 ಇದೆ ಇದರದ್ದು. ಅಂದರೆ ಇದು ಭಾಳ ಹೈ ಸ್ಪೀಡ್ ಮಿಷಿನ್ ಅಂತ ಆಯ್ತು ಅಂತ ತಿಳ್ಕೊಳ್ಬೋದು ನೀವು. ಕೆಲಸನೂ ಭಾಳ ಜಲ್ದಿ ಮುಗುತ್ತೆ. ಮತ್ತು ಇದು ಗೇರ್ ಟೈಪ್ ಇದೆ, ಮಾಡೆಲ್ ಏನಿದೆಲ್ಲ ಗೇರ್ ಟೈಪು. ಡ್ಯೂರೇಬಿಲಿಟಿ ಅಂದರೆ ನೀವು ಜಾಸ್ತಿ ಟೈಮ್ ಗಂಟೆ ಈ ಮಿಷಿನೇ ಯೂಸ್ ಮಾಡ್ಬೋದು. ದಿನದಲ್ಲಿ ನೀವು ಎಷ್ಟು ಟೈಮ್ ಯೂಸ್ ಮಾಡಿದ್ರು ಮಿಷಿನಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ.
ಹೆವಿ ವರ್ಕ್ಗೋಸ್ಕರ ಡಿಸೈನ್ ಮಾಡಿರೋ ಮಿಷಿನ್ ಆಗಿರೋದ್ರಿಂದ ನೀವು ಆರಾಮಾಗಿ ಇದನ್ನು ಕಂಟಿನ್ಯೂ ಆಗಿ ಯೂಸ್ ಮಾಡ್ಬೋದು. ಮತ್ತು ಅದಾದ ಕೂಡ ಇದು ನಾರ್ಮಲಾಗಿ ಮೆನ್ಯುಲು ಬರುತ್ತೆ ಮತ್ತು ಮೋಟರ್ ಕೂಡ ನೀವು ಅಟ್ಯಾಚ್ ಮಾಡ್ಕೊಳ್ಬೋದು. ಇವೆರಡು ಇದ್ದೇ ಇರುತ್ತೆ. ಇದರಲ್ಲೂ ಇಂಪಾರ್ಟೆಂಟಾಗಿ ನೀವು ನೋಡಬೇಕಾಗಿದ್ದು SPM ಸ್ಟಿಚಸ್ ಪರ್ ಮಿನಿಟ್ ಅಂತ ಅನ್ನೋದು, ಅದು ಇದರಲ್ಲಿ 2000 ಇದೆ. ತೋ ಅದಾದ ಕೂಡಲೇ ಇದರಲ್ಲಿ ಇನ್ನೊಂದು ಮಾಡೆಲ್ ಇದೆ, ಅದನ್ನು ಕೂಡ ಹೇಳ್ಬಿಡ್ತೀನಿ ನಾನು. ನಿಮ್ಗೆ ಎರಡರಲ್ಲಿ ಯಾವ ಮಾಡೆಲ್ ಇಷ್ಟ ಆಗುತ್ತೋ ಅದನ್ನು ನೀವು ತೊಗೊಳ್ಬೋದು, ಅಥವಾ ಬೇರೆ ಕಂಪ್ನಿದು ಬೇಕಿದ್ರು ತೊಗೊಳ್ಬೋದು. ನೀವು ಒಂದ್ಸಲ ಅಂಗಡಿಲಿ ಹೋಗಿ ಅದ್ರ ಬಗ್ಗೆ ವಿಚಾರಿಸಿ ಕೂಡ ನೋಡ್ಬೋದು. ಅದಾದ ಕೂಡ ಇದೊಂದಿದೆ ಮ್ಯಾಜಿಕ್ ಮಾಸ್ಟರ್ ಅಂತೇಳಿ, ಇದು ಉಷಾ ಅವ್ರದ್ದೇ. ಅದರಲ್ಲಿ ಏನು ವ್ಯತ್ಯಾಸ ಅಂತಂದರೆ ಒಂದೇ ವ್ಯತ್ಯಾಸ ಇರೋದು, ಇದು SPM ಎಲ್ಲ ಸೇಮ್ ಇದೆ ಇದರಲ್ಲಿ, ಆದರೆ ಇದು ಬಂದು ಚೈನ್ ಟೈಪ್ ಮಾಡೆಲ್ ಇದೆ. ಇದು ಲಾಂಗ್ ಡ್ಯೂರಬಿಲಿಟಿ, ಅಂದರೆ ಇದನ್ನು ಕೂಡ ಲಾಂಗ್ ಟೈಮ್ ಯೂಸ್ ಮಾಡ್ಬೋದು. ಆದರೆ ಅಲ್ಲಿ ನಾವು ಗೇರ್ ಇತ್ತದು ಫಸ್ಟಲ್ಲಿ, ಇದು ಬಂದು ಚೈನ್ ಟೈಪ್ ಇದೆ. ಇವೆರಡು ಅಷ್ಟೇ ಚೇಂಜ್ ಇರೋದು, ಆದರೆ ಮತ್ತು ಇನ್ನೇನು ಚೇಂಜ್ ಇಲ್ಲ. ಸೊ ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲೂ ಕೂಡ ನೋಡಿ ಸಿಂಗಲ್ ನೀಡಲ್ ಕೂಡ ಹಾಕ್ಬೋದು ಅಥವಾ ಡಬಲ್ ನೀಡಲ್ ಕೂಡ ಹಾಕ್ಕೊಳ್ಬೋದು ನಾವು ಇದರಲ್ಲೂ ಕೂಡ. ಸೇಮ್, ಯಾಕಂದರೆ ಲಾಕ್ ಸ್ಟಿಚ್ ಮಾಡಲಿಕ್ಕೆಲ್ಲ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಸೇಮ್. ಇನ್ಮಿಕ್ಕಿದೆಲ್ಲ ಸೇಮ್ ಟು ಸೇಮ್ ಇದೆ. ಸೊ ಎರಡರಲ್ಲಿ ನೀವು ಯಾವ ಮಾಡೆಲ್ನ ಬೇಕೋ ಟ್ರೈ ಮಾಡ್ಬೋದು. ನಾನು ಹೇಳ್ದಂಗಿಲ್ಲ MRP ನಾ ಏನು ತೋರಿಸ್ತೀನಿ ಅದು ಅದೇ ಇರಬೇಕು ಅಂತೇನಿಲ್ಲ, ನಿಮ್ಮ ಏರಿಯಾ ತಕ್ಕಂತೆ ಚೇಂಜಸ್ ಆಗ್ಬೋದು. ಇದು ಅವ್ರ ಸೈಟಲ್ಲಿ ಇದ್ದಿದ್ದನ್ನ ನೋಡಿ ನಾನು ನಿಮಗೆ ಸುಮ್ಮನೆ ರ್ಯಾಂಡಮಾಗಿ ಒಂದು ಮೆನ್ಷನ್ ಮಾಡಲಿಕ್ಕೆ ಐಡಿಯಾ ಇರಲಿಕ್ಕೋಸ್ಕರ ಹಾಕ್ತಾ ಇರೋದು, ಮತ್ತು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ ಇದು. ಓಕೆ, ಇಲ್ಲಿವರೆಗೂ ಇದಾದ ಕೂಡ ಈಗ ನೆಕ್ಸ್ಟ್ ಉಳಿದಿರೋದು ಇಂಡಸ್ಟ್ರಿಯಲ್ ಸ್ವಿಂಗ್ ಮಿಷಿನ್ಸು. ಅಂದರೆ ಹೆವಿ ಮಿಷಿನ್ಸ್ ಇದು, ಎಕ್ದಮ್ ಹೆವಿ. ಅಂದರೆ ಯಾರು ನಮಗಿಲ್ಲ ನಾವು ಮ್ಯಾನ್ಯಲ್ ಬೇಕಾಗಿಲ್ಲ, ಡೈರೆಕ್ಟ್ ಕರೆಂಟ್ ಮೇಲೆ ಯೂಸ್ ಮಾಡ್ತೀನಿ ಅನ್ನೋರಾದರೆ ಈ ಮಿಷಿನ್ಸ್ನ ತೊಗೊಳ್ಬೋದು. ನಾವು ಮ್ಯಾನ್ಯಲ್ ಬೇಕಾಗಿಲ್ಲ, ನಾವು ಕರೆಂಟ್ ಮೇಲೆ ರನ್ ಮಾಡ್ತೀವಿ ಅಂತಂದರೆ ಈ ಮಿಷಿನ್ಸ್ನ, ಅಂದರೆ ಇಂಡಸ್ಟ್ರಿಯಲ್ ಮಿಷಿನ್ಸ್ ಏನಿದಾವಲ್ಲ ಇದು ತೊಗೊಳ್ಬೋದು. ಇದು ಫುಲ್ ಹೆವಿ ಮಿಷಿನ್ಸ್ ಇವು ಯಾಕೆ ತೊಗೊಳ್ಬೇಕು ಅಂತಂದರೆ ಇಲ್ಲ ತುಂಬಾ ಹೆವಿ ಕೆಲಸ ಇರುತ್ತೆ ನಿಮಗೆ, ಅಂದರೆ ಜಾಸ್ತಿ ಕೆಲಸ ಇದೆ, ಬಟ್ಟೆಗಳು ತುಂಬ ಬರ್ತಾ ಇದೆ, ಅಂಗಡಿಯಲ್ಲಿ 5-6 ಮಿಷಿನ್ ಇಟ್ಟು ನಮ್ಮ ಕೆಲಸ ಮುಗಿತಾ ಇಲ್ಲ ಅಂತ ಯಾರು ಪ್ಲ್ಯಾನ್ ಮಾಡ್ತಿರ್ತಾರೆ ನೋಡಿ, ಅವ್ರಿಗೋಸ್ಕರ ಮಾತ್ರ ಈ ಮಿಷಿನ್ಸ್. ನೀವು ಮನೆಯಿಂದ ಹೊಲಿತಿದ್ರು ಕೂಡ ಅಷ್ಟೇ, ನಾವು ಈ ಮಿಷಿನ್ಸ್ನ ಜಾಸ್ತಿ ಟೈಮ್ ಗಂಟ ಯೂಸ್ ಮಾಡದೆ ಇಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ರೆಗ್ಯುಲರಾಗಿ ಯೂಸ್ ಮಾಡೋರು ಮಾತ್ರ ಈ ಮಿಷಿನ್ಸ್ನ ತೊಗೊಳ್ಬೋದು. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೊಂದು ಐಡಿಯಾ ಬರಲಿ, ನೀವು ಯಾವ ಥರ ಕೆಲಸ ಮಾಡ್ತೀರಾ ಆ ಥರ ತಕ್ಕಂತೆ ಮಿಷಿನ್ಸ್ನ ತೊಗೊಂಡ್ವಿ ಅಂದರೆ ನಾವು ಮಿಷಿನ್ಸ್ನ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಲಿಕ್ಕಾಗತ್ತೆ. ಇಲ್ಲಾಂದರೆ ಮಿಷಿನ್ಸ್ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಿಮಗೊಂದು ಡ್ಯೂರೇಬಿಲಿಟಿ ಗೊತ್ತಿರಬೇಕು. ಅಂದರೆ ನಾನು ದಿನಕ್ಕೆ ಇಷ್ಟು ಬ್ಲೌಸ್ ಹೊಲಿತೀನಿ, ಅಥವಾ ನಾನು ಒಂದು ದಿನಕ್ಕೆ ಹೊಲಿತೀನಿ, 2 ದಿನ ಹೊಲಿಯಲ್ಲ, ಅಥವಾ ನಾನು ಕಂಟಿನ್ಯೂ ಆಗಿ ಹೊಲಿತಾ ಇರ್ತೀನಿ, ಈ ಥರ ಗೊತ್ತಿತ್ತು ಅಂದರೆ ನಿಮ್ಗೆ ಯಾವ ಮಿಷಿನ್ ಬೆಸ್ಟ್ ಅನ್ನೋದು ಗೊತ್ತಾಗುತ್ತೆ. ಅದರಿಂದ ನಮ್ಮ ಬಜೆಟ್ ಕೂಡ ಉಳಿಯುತ್ತೆ ಫಸ್ಟು. ಸೆಕೆಂಡು, ಮಿಷಿನ್ನ ನಾವು ಚೆನ್ನಾಗಿ ಮೇಂಟೈನ್ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ನೆಕ್ಸ್ಟ್ ಈಗ ನಾವು ನೋಡೋಣ ಇಂಡಸ್ಟ್ರಿಯಲ್ ಮಿಷಿನ್ಸ್. ಸೊ ಅದರಲ್ಲಿ ಫಸ್ಟ್ ನಾನು ತೋರಿಸ್ತಾ ಇರೋದು ಬಂದು ಉಷಾ ಅವ್ರದ್ದು ಡೈರೆಕ್ಟ್ ಡ್ರೈವ್ ಸಿಂಗಲ್ ನೀಡಲ್ ಲಾಕ್ ಸ್ಟಿಚ್ ಅಂತ ಕೊಂಡು ಹೇಳಿ ಮಿಷಿನ್ ಹೆಸರು. ಇದರ ರೇಟ್ ನಾನು ಹೇಳಿದ್ದೀನಿ, ಅದು ಅಷ್ಟೇ ಇರಬೇಕಂತಲೇ ಹೆಚ್ಚು ಕಮ್ಮಿ ಆಗ್ಬೋದು. ಇದು ಫುಲ್ ಡಿಜಿಟಲ್, ಇದು ಅಂದರೆ ಹೆಂಗಂದರೆ ಇದು ಫುಲ್ ಕರೆಂಟ್ ಮೇಲೆ ರನ್ ಆಗೋದಿದೆ, ನೀವು ಮ್ಯಾನ್ಯಲಿ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ನಾವು ಕಾಲಿಂದ ಪೆಡಲ್ ಹೊಡೆದು ಇದನ್ನು ರನ್ ಮಾಡ್ತೀವಿ ಅಂದರೆ ಆಗೋದಿಲ್ಲ, ಫುಲ್ ಎಲೆಕ್ಟ್ರಿಕಲ್ಲೇ ಓಡೋದಿದ್ದು. ಇದ್ರ ಫ್ಯೂಚರ್ಸ್ ನೋಡಬೇಕು ಅಂತಂತಂದರೆ ಇಲ್ಲಿ ನೋಡ್ಬೋದು, ಇದು ಎನ್ವೈರ್ಮೆಂಟ್ ಫ್ರೆಂಡ್ಲಿ ಇದೆ. ಇದು ಮೋಟರ್ ಇದೆಲ್ಲ ಅದು ಭಾಳ ಸೌಂಡ್ ಮಾಡೋದಿಲ್ಲ, ಎಕ್ದಮ್ ಸೈಲೆಂಟಾಗಿ ರನ್ ಆಗುತ್ತೆ. ಸೌಂಡ್ ಇಲ್ದಿರೇ ಮಿಷಿನ್ ರನ್ ಆಗುತ್ತೆ, ಅಂದರೆ ಸೌಂಡ್ ಆಗುತ್ತೆ, ಭಾಳ ತುಂಬ ಸೌಂಡ್ ಆಗಲ್ಲ ಅಂತ ಹೇಳ್ತಾರೆ. ಅದಾದ ಕೂಡ ನೆಕ್ಸ್ಟ್ ಇದರದ್ದು SPM ನಮ್ಗೆ ಗೊತ್ತೇ ಇದೆ, ಇಂಪಾರ್ಟೆಂಟ್ ಭಾಳ. ಇದು ನೋಡ್ಬೋದು ಇಲ್ಲಿ 5000 ಇದೆ. ಅಂದರೆ ಏನು ಸ್ಟಿಚಸ್ ನೋಡಿ, 1 ಮಿನಿಟಲ್ಲಿ 5000 ಸ್ಟಿಚಸ್, ಅಂದರೆ ಎಷ್ಟು ಸ್ಪೀಡಾಗಿ ಕೆಲಸ ಮಾಡುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಫುಲ್ ಹೈ ಸ್ಪೀಡ್ ಇದೆ ಮಿಷಿನ್ ಇದು. ಇದಾದ ಕೂಡ ಇದು ಸ್ಟಿಚ್ ಲೆಂತ್ ಏನಿದೆ ಅಲ್ಲ, ಅದು 5 mm ಇದೆ. ಅಂದರೆ ನಾನು ಈ ಸ್ಟಿಚ್ ತೋರಿಸ್ತಾ ಇದ್ದೀನಲ್ವ, ಇದರ ಲೆಂತ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಥರ ಒಂದು ಸ್ಟಿಚ್ ಲೆಂತ್ ಅಷ್ಟು ಗಂಟೆ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದಾದ ಕೂಡ ಅಂದರೆ ನಮ್ಮದು ಪ್ರೆಷರ್ ಬಾರ್ ಏನಿದೆಲ್ಲ, ನಮ್ಮದು ಫೂಟ್ ಏನಿದೆಲ್ಲ, ಅದು ಎಲ್ಲಿ ಗಂಟೆ ಲಿಫ್ಟ್ ಆಗುತ್ತೆ ಮೇಲ್ಗಡೆ, ಅಂದರೆ ನಾವು ಎತ್ತದ ಕೂಡ ಅದು ಎಷ್ಟು ಹೈಟ್ ಗಂಟೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಅದಾದ ಕೂಡ ಇದಕ್ಕೆ ನಾರ್ಮಲಾಗಿ ನಿಮ್ಗೆ ಗೊತ್ತಿದೆ LED ಲೈಟ್ ಬಂದೇ ಬರುತ್ತೆ, ನಿಡಲ್ ಅಪ್ ಆ್ಯಂಡ್ ಡೌನ್ ಮಾಡೋ ಆಪ್ಷನ್ಸ್ ಇದ್ದೇ ಇರುತ್ತೆ. ಮತ್ತು ಕೈ ಬೆರಳು ಹೋಗದೇ ಇರಲಿ ಅಂತ ಒಂದು ಕವರ್ ಆಗಲಿಕ್ಕೆ ಒಂದು ಸೇಫ್ಟಿ ಇದು ಕೊಡ್ತಾರೆ. ಅದು ಕಾಮನಾಗಿ ಹೈ ಸ್ಪೀಡ್ ಮಿಷಿನ್ ಎಲ್ಲದರಲ್ಲೂ ಬರುತ್ತೆ. ಸೊ ಸೇಮ್ ಟು ಸೇಮ್ ಇದು ಹಾಗೆ ಇದು ಮಿಷಿನ್ದು ಫುಲ್ ಡೀಟೇಲ್. ನಿಮಗೇನಾದರೂ ಹೈಲಿ ಸ್ಪೀಡ್ ಮಿಷಿನ್ ಬೇಕು ಅಂದರೆ ಈ ಮಿಷಿನ್ನ ಟ್ರೈ ಮಾಡ್ಬೋದು. ಇಲ್ಲಿ ಒಂದೇ ಅಂದರೆ ಇದು ನಾರ್ಮಲಾಗಿ ಸೀದಾ ಸ್ಟಿಚ್ ಮಾಡುತ್ತೆ, ಲಾಕ್ ಸ್ಟಿಚ್ ಮಾಡುತ್ತೆ. ಅದಾದ ಕೂಡ ಬೇರೆ ಯಾವುದೇ ಥರದ ಎಂಬ್ರಾಯ್ಡರಿ ಆಗಲಿ ಯಾವುದೇ ಥರ ಡಿಸೈನ್ ಮಾಡಲ್ಲ, ಫುಲ್ ಓನ್ಲಿ ಒಂದು ಸ್ಟಿಚ್ ಮಾಡಲಿಕ್ಕೆ ಅಷ್ಟೇ ಇದು ಯೂಸ್ ಆಗುತ್ತೆ. ಇದೇ ಥರ ನೆಕ್ಸ್ಟ್ ಮಾಡೆಲ್ ನೋಡೋದಾದರೆ ಇಲ್ಲಿದೆ ಜಾಕ್ F4. ಈ ಮಿಷಿನ್ ಬಗ್ಗೆ ತಿಳ್ಕೊಳ್ಳೋದಾದ್ರೂ ಸೇಮ್ ಟು ಸೇಮ್. ಇದರದ್ದು ಸ್ಪೀಡ್ ಬಂದು 5000 ಇದೆ. ಅಂದರೆ ಮಿಷಿನ್ ಏನು SPM ಇದೆಲ್ಲ 5000 ಇದೆ. ಸೇಮ್ ಸ್ಟಿಚಸ್ ಮಿಕ್ಕಿದೆಲ್ಲ ಸೇಮ್ ಟು ಸೇಮ್, ಇನ್ನೇನು ಚೇಂಜಸ್ ಇಲ್ಲ. ಆ ಮಿಷಿನ್ ಹೆಂಗೆ ಕೆಲಸ ಮಾಡೋದು ಇದೇ ಮಿಷಿನ್ ಅದೇ ಥರನೇ ಕೆಲಸ ಮಾಡುತ್ತೆ. ಇದ್ರ ರೇಟ್ ಕೂಡ ನಾನು ಇಲ್ಲಿ ಡಿಸ್ಪ್ಲೇ ಮಾಡಿಲ್ಲ, ಯಾಕಂದರೆ ಅದು ಒಂದೊಂದು ಏರಿಯಾ ತಕ್ಕಂತೆ ಚೇಂಜ್ ಆಗ್ತಾ ಇರುತ್ತೆ. ನೀವೇನಾದರೂ ಹೈ ಸ್ಪೀಡ್ ಮಿಷಿನ್ ಬೇಕಿತ್ತಂದರೆ ಈ ಮಿಷಿನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಇದಾದ ಕೂಡ ನೆಕ್ಸ್ಟ್ ಇರೋದು ಜುಕಿಯೋದು DDL 9000B ಅಂತ ಹೇಳಿ. ಇದೊಂದು ಬೆಸ್ಟ್ ಮಾಡಲು, ನಾರ್ಮಲಾಗಿ ತುಂಬ ರನ್ ಆಗ್ತಾ ಇದೆ. ಇದು ರೇಟ್ ಕೂಡ ಸ್ವಲ್ಪ ಜಾಸ್ತಿನೇ ಇದೆ, ಬಟ್ ಆದರೆ ಈ ಮಿಷಿನ್ ಭಾಳ ಜನ ತೊಗೊಳ್ತಿರ್ತಾರೆ, ಫುಲ್ ಯೂಸ್ಫುಲ್ ಅಂತೇಳಿ. ಇದಾಗಿರ್ಬೋದು, ಜಾಕ್ ಆಗಿರ್ಬೋದು, ನಾರ್ಮಲಾಗಿ ರನ್ನಿಂಗ್ ಇಂಡಿಯಾದಲ್ಲಿ ಭಾಳ ರನ್ ಆಗ್ತಾರೋ ಮಿಷಿನ್ಸ್ ಇವು. ನೀವೇನಾದರೂ ಹೆವಿ ಸ್ಪೀಡ್ ಕೆಲಸ ಮಾಡೋಂಗಿದ್ರೆ ಇವೆರಡು ಮಿಷಿನ್ ನೀವು ಟ್ರೈ ಮಾಡ್ಬೋದು. ಆದರೆ ನೆನಪಿಡಿ, ಈ ಮಿಷಿನ್ಸ್ಗೆ 3-4 ಡೇಸ್ 5 ಡೇಸ್ ಎಲ್ಲ ನೀವು ಸ್ಟಾಪ್ ಮಾಡ್ಬೋದು. ಆದರೆ ಅದಕ್ಕಿಂತ ಜಾಸ್ತಿ ನನಗೆ 1 ತಿಂಗಳ ಗಂಟೆ ನಾನು ಬ್ರೇಕ್ ಕೊಡ್ತೀನಿ ಮಿಷಿನ್ಗೆ ಅಂದರೆ ಕೊಡೋಕ್ಕಾಗಲ್ಲ. ಯಾಕಂದರೆ ಇದ್ರ ಆಯಿಲಿಂಗ್ ಅಂತೂ ನಾವು ಮಾಡೋಂಗಿಲ್ಲ. ಇನ್ನೆಲ್ಲ ಹಳೆ ಮಿಷಿನ್ಸ್ಗಳಿಗೆ ನಾವೇ ಆಯಿಲಿಂಗ್
ಆಯಿಲಿಂಗ್ ಮಾಡ್ತೀರಾ. ಆದರೆ ಈ ಮಿಷಿನಲ್ಲಿ ಬಾಟಮಲ್ಲೇ ಆಯಿಲಿಂಗ್ ಇರ್ತದೆ. ಸೊ ಅದೇ ಆಯಿಲ್ ತೊಗೊಂಡು ಮಿಷಿನ್ ರನ್ ಆಗ್ತಾ ಇರುತ್ತೆ. ಸೊ ಅದರಿಂದ ನೀವು ಗ್ಯಾಪ್ ಕೊಟ್ರಿ ಅಂದರೆ ಆಯಿಲು ಎಲ್ಲೂ ಹೋಗದೆ ಮಿಷಿನಲ್ಲಿ ಪ್ರಾಬ್ಲಮ್ ಬರೋ ಚಾನ್ಸಸ್ ಇದೆ. ಇದರಲ್ಲೂ ಪಾರ್ಟ್ಸಲ್ಲಿ ಪ್ರಾಬ್ಲಮ್ ಅಂದರೆ ಅದನ್ನು ನಾವು ಅಂಗಡಿಗೆ ತೊಗೊಂಡೋಗಿ ರಿಪೇರಿ ಮಾಡಿಸ್ಬೇಕಾಗುತ್ತೆ. ಮತ್ತು ಹೆವಿ ಅಂದರೆ ಲಿಟಲ್ ಬಿಟ್ ಜಾಸ್ತಿನೇ ಬಜೆಟಲ್ಲಿ ಹೋಗುತ್ತೆ ಅಂತ ಅನ್ಸುತ್ತಿದ್ದು. ಸೊ ಅದಕ್ಕೋಸ್ಕರ ಇಂಥ ಮಿಷಿನ್ ತೊಗೊಳ್ಬೇಕು ಅಂದರೆ ನೀವು ಡೈಲಿ ಕೆಲಸ ಮಾಡ್ತಾಯಿದ್ದೀರಾ, ದಿನಕ್ಕೆ ಒಂದು 4 ಬ್ಲೌಸ್ ಆದರೂ ಮಿನಿಮಮ್ ನಾವು ಹೊಲಿತೀನಿ. ಅದೇ ಸ್ಪೀಡಾಗಿ ಹೊಲಿಬೇಕಂದ್ರೆ ನಾನು ಕಮ್ಮಿ ಟೈಮಲ್ಲಿ ನಾನು 4-5 ಬ್ಲೌಸ್ ಹೊಲ್ಬಿಡಬೇಕು ಅಂತ ನೀವು ಪ್ಲಾನ್ ಮಾಡ್ತಿದ್ದೀರಾ. ಮನೆ ನೋಡ್ಕೊತ ನಾನು ಬ್ಲೌಸ್ ಹೊಲಿತೀನಿ, ಆದರೆ ನಂಗೆ ಜಲ್ದಿ ಮುಗಿಸ್ಬೇಕು ಅಂದರೆ ನೀವು ಈ ಮಿಷಿನ್ಗಳನ್ನ ಟ್ರೈ ಮಾಡ್ಬೋದು. ಈ 3 ಥರ ಮಿಷಿನಲ್ಲಿ ಯಾವುದಾದ್ರೂ ತೊಗೊಳ್ಳಿ. ಹೈ ಸ್ಪೀಡ್ ಅಂದರೆ 5000 ಮೇಲೆ ಇರುತ್ತಲ್ಲ SPM, ಆ ಥರದ್ದು ಯಾವುದೇ ಮಿಷಿನ್ ನೀವು ತೊಗೊಂಡ್ರಿ ಅಂತಂದರೆ ನೀವು ಅರ್ಧ ದಿನ ಕೆಲಸ ಮಾಡಿ ಅರ್ಧ ದಿನ ಬ್ರೇಕ್ ತೊಗೊಳ್ಬೋದು. ಇಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳಿ ಟಿಪ್ಸ್ ನಿಮ್ಗೆ ಯೂಸ್ಫುಲ್ ಅನ್ನಿಸ್ತಂದರೆ ಪ್ಲೀಸ್ ವಿಡಿಯೋನ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ಆಟೋಮೆಟಿಕ್ ಜಿಗ್ಜಾಗ್ ಮಿಷಿನ್ಸ್ ಬಗ್ಗೆ. ಈ ಮಿಷಿನ್ಸ್ ಯಾರು ಟೈಲರಿಂಗಲ್ಲಿ ಕ್ರಿಯೇಟಿವಿಟಿನ ತೊಗೊಳ್ಬರಬೇಕು ಅಂತ ಇಷ್ಟಪಡ್ತಾರೆ ಅವ್ರಿಗೋಸ್ಕರ ಮಾತ್ರ ಯೂಸ್ ಆಗುತ್ತೆ. ಇದು ಮನೆ ಹೋಮ್ಗಾದರೂ ಯೂಸ್ ಮಾಡ್ಬೋದು, ಅಥವಾ ನೀವು ಬುಟಿಕಲ್ಲಿ ಅಂಗಡಿಗಳಲ್ಲಿ ಕೂಡ ಯೂಸ್ ಮಾಡ್ಬೋದು. ಯಾವುದೇ ಥರ ಪ್ರಾಬ್ಲಮ್ಸ್ ಇಲ್ಲ ಈ ಮಿಷಿನ್ಸಲ್ಲಿ. ಆದರೆ ನಾವೇನು ನಾರ್ಮಲಾಗಿ ಸ್ಟಿಚ್ ಇಲ್ಲದಿರೋ ಸ್ವಲ್ಪ ಕ್ರಿಯೇಟಿವ್ ಸ್ಟಿಚ್ ಬೇಕಿತ್ತಂದರೆ ಈ ಮಿಷಿನ್ಗಳನ್ನ ತೊಗೊಳ್ಬೋದು. ಬರೀ ನಾವು ಸ್ಟಿಚಿಂಗ್ ಮಾಡ್ಲಿಕ್ಕೆ ಅಷ್ಟೇ ಯೂಸ್ ಮಾಡ್ತೀವಿ, ಕ್ರಿಯೇಟಿವಿಟಿ ಬೇಡ ಅಂದರೆ ಈ ಮಿಷಿನ್ಸ್ ಅಷ್ಟು ಯೂಸ್ ಆಗೋದಿಲ್ಲ. ಸೊ ನಿಮ್ಮ ಅನುಗುಣವಾಗತಕ್ಕಂತೆ ನೀವು ಬೇಕಿದ್ದರೆ ತೊಗೊಳ್ಬೋದು. ಅದರಲ್ಲಿ ಫಸ್ಟ್ ನಾನು ತೊಗೊಂಡೆ ಅಲ್ಲೂರು ಮಿಷಿನ್ಸು. ಇಲ್ಲಿ ನೋಡ್ಬೋದು ಅಲ್ಲೂರಲ್ಲಿ ಅಲ್ಲೂರು ಕೂಡ ಇದೆ ಮತ್ತು ಅಲ್ಲೂರು ಡಿಲ್ಯಾಕ್ಸ್ ಅಂತಿದೆ, 2 ಇದೆ. ಮೊದಲು ಅಲ್ಲೂರು ಬಂದಿತ್ತು, ಅದಾದ ಕೂಡ ಡಿಲ್ಯಾಕ್ಸ್ ಈಗ ಬಿಟ್ಟಿದ್ದಾರೆ. ಸೊ 2 ಸೇಮ್ ಇದೆ, ಏನೂ ಚೇಂಜಸ್ ಇಲ್ಲ. ಇಲ್ಲಿ ನೋಡಿ ಇದರದ್ದು ಸ್ಪೀಡ್ ನೋಡಿ ಮಿಷಿನ್ದು ನಿಮ್ಗೆ ಅರ್ಥ ಆಗುತ್ತೆ. ಇದು 860 ಅಂದರೆ 860 SPM ಇದೆ, ಅಂದರೆ ಸ್ಪೀಡು ಕಮ್ಮಿನೇ ಇದೆ, ಹೆವಿ ಇಲ್ಲ. ಸೊ ಮೀಡಿಯಮ್ ಸ್ಪೀಡ್ ಇದೆ, ಆರಾಮಾಗಿ ಬಿಗಿನರ್ ಯೂಸ್ ಮಾಡ್ಬೋದು. ಅಂದರೆ ನೀವೇನೋ ಹೊಸದಾಗಿ ಟೈಲರಿಂಗ್ ಕಲ್ತಿದ್ದೀರಾ, ಮಿಷಿನ್ ಬೇಕು ಅಂದರೆ ಈ ಮಿಷಿನ್ ನೀವು ಟ್ರೈ ಮಾಡ್ಬೋದು. ಜಾಗ ಕಮ್ಮಿ ತೊಗೊಳುತ್ತೆ ಮತ್ತು ನಿಮಗೆ ಫುಲ್ ಯೂಸ್ಫುಲ್ ಇರುತ್ತೆ. ಅದಾದ ಕೂಡ ನೆಕ್ಸ್ಟ್ ನೋಡ್ಬೋದು ಇಲ್ಲಿ 2 ಡಯಲ್ ಕೊಟ್ಟಿರ್ತಾರೆ ಪ್ಯಾಟರ್ನ ಸೆಟ್ ಮಾಡಲಿಕ್ಕೆ ಸ್ಟಿಚಸ್ನ. ನಾರ್ಮಲ್ ಮಿಷಿನಲ್ಲಿ ಒಂದೇ ಇರುತ್ತೆ, ಇಲ್ಲಿ 2 ಇರುತ್ತೆ. ಇಂಥ ಮಿಷಿನ್ ಆಟೋಮೆಟಿಕ್ ಜಿಗ್ಜಾಗ್ ಮಿಷಿನ್ಸಲ್ಲಿ ಹಮೇಶೆ 2 ರೊಟೇಟ್ ಮಾಡ್ಲಿಕ್ಕೆ ಕೊಟ್ಟಿರ್ತಾರೆ, ಲೆಂತ್ನ ಸೆಲೆಕ್ಟ್ ಮಾಡಲಿಕ್ಕೋಸ್ಕರ. ಅದಾದ ಕೂಡ ನೆಕ್ಸ್ಟ್ ಇದರಲ್ಲಿ ಸ್ಟಿಚ್ ಮಾಡುವಾಗ ಫ್ರೀಯಾಗಿ ರೌಂಡ್ ಸ್ಟಿಚ್ ಎಲ್ಲ ಆರಾಮಾಗಿ ತರ್ಬೋದು. ಮತ್ತು 13 ಬಿಲ್ಟ್ ಸ್ಟಿಚಸ್ ಇದೆ ಇದರಲ್ಲೇ, ಅದನ್ನು ನಾನು ತೋರಿಸ್ತೀನಿ. ಅದಾದ ಕೂಡ ಇದು ನೆಕ್ಸ್ಟ್ ಎಮ್ಮಿಂಗ್ ಮಾಡ್ಬೋದು, ಜಿಗ್ಜಾಗ್ ಮಾಡ್ಬೋದು, ಜಿಪ್ ಮಾಡಲಿಕ್ಕೆ ಎಲ್ಲ, ಅಂದರೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಮತ್ತು ಈಗ ಹೊಸದಾಗಿ ಏನು ಡಿಲ್ಯಾಕ್ಸ್ ಬಂದಿದೆ ಅಲ್ಲ, ಅದರಲ್ಲಿ ಆಟೋಮೆಟಿಕ್ ನೀಡಲ್ ಥ್ರೆಡಿಂಗ್ ಮಾಡೋದಿದೆ. ಅಂದರೆ ಅದೇ ನೀವು ಅಲ್ಲಿಟ್ಟು ದಾರ ಆಟೋಮೆಟಿಕ್ ಮಾಡ್ಕೊಳ್ತದೆ. ಮತ್ತು ಕಟಿಂಗ್ ಕೂಡ ನೀವು ನಾವೇ ಕೈ ಕಟ್ ಮಾಡಬೇಕು, ಅದು ಆಟೋಮೆಟಿಕ್ ಕಟ್ ಮಾಡೋದಿಲ್ಲ. ಆದರೆ ಕಟ್ ಮಾಡಲಿಕ್ಕೆ ಮಿಷಿನಲ್ಲೇ ಒಂದು ಸ್ವಲ್ಪ ಎಂಥರ ಬ್ಲೇಡ್ ಥರ ಕೊಟ್ಟಿರ್ತಾರೆ. ಸೊ ಅಲ್ಲಿಟ್ಟು ನಾವು ಅದನ್ನು ಕಟ್ ಮಾಡ್ಕೊಬೋದು. ಕತ್ತರಿನೂ ಯೂಸ್ ಮಾಡಬೇಕಾಗಿಲ್ಲ ನಾವು ಹೊಲಿತಾ ಇದ್ದಾಗ ಥ್ರೆಡ್ ಟ್ರಿಮ್ ಮಾಡಲಿಕ್ಕೋಸ್ಕರ. ಇವೆರಡು ಮಿಷಿನು ನೀವು ಬಿಗಿನರ್ ಆಗಿದ್ದರೆ ಟ್ರೈ ಮಾಡ್ಬೋದು. ನಾರ್ಮಲಾಗಿ ಎಲ್ಲ ಥರ ಹೊಲಿಬೋದು. ಆದರೆ ಒಂದಂತೂ ನೆನಪಿಡಿ, 2 ಅವರ್ಗಿಂತ ಜಾಸ್ತಿ ಯೂಸ್ ಮಾಡಿದ್ವಿ ಅಂದರೆ ಇದು ಸ್ವಲ್ಪ ಮಿಷಿನ್ ಬಿಸಿ ಆದಂಗೆ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದ್ರೆ ನನ್ನ ಕಡೆ ಅಲ್ಲೂರಿದೆ, ತೋ ಡಿಲ್ಯಾಕ್ಸ್ ಎಲ್ಲ ಅಲ್ಲೂರಿದೆ. ತೋ ನಾನು ಅದನ್ನು ಯೂಸ್ ಮಾಡುವಾಗ ನಾನು ನೋಡಿದ್ದೀನಿ, ಅದ್ರ ಲೈಟ್ ಕೂಡ ಬಿಸಿಯಾಗಿ ಹೋಗುತ್ತೆ 2 ಅವರ್ಸ್ಗಿಂತ ಜಾಸ್ತಿ ಯೂಸ್ ಮಾಡಿದ್ರೆ. ನಾನು ಯೂಸ್ ಮಾಡುವಾಗ ನೋಡಿದ್ದು ಲೈಟ್ ಬಿಸಿ ಆಗುತ್ತೆ. ಸೊ ಅದನ್ನು ನಾನು ಹೇಳಿದೆ. ನೀವು ಬೇಕಿದ್ರೆ ಈ ಮಿಷಿನ್ನ ಟ್ರೈ ಮಾಡ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಅಂದರೆ ಬಿಗಿನರ್ ಆಗಿದ್ರೆ ಈ ಮಿಷಿನ್ ಭಾಳ ಯೂಸ್ಫುಲ್ ಅನಿಸುತ್ತೆ. ಮತ್ತು ಇದರಲ್ಲಿ ಎಷ್ಟು ವೆರೈಟಿ ಡಿಸೈನ್ ಇದೆ ನಾನು ಇಲ್ಲಿ ತೋರಿಸ್ತೀನಿ. ಈ ಥರ ಫುಲ್ ಡಿಸೈನ್ಸ್ ಕೂಡ ನೀವು ಇದರಿಂದ ಮಿಷಿನಿಂದ ಮಾಡ್ಬೋದು. ಅಂದರೆ ನೀವು ಎಂಬ್ರಾಯ್ಡರಿ ಥರ ವರ್ಕ್ ಮಾಡೋದಿದ್ದೀರ, ಬಟರ್ಫ್ಲೈ ಈ ಥರ ಎಲ್ಲ ಮಾಡಿದ್ರೆ, ಪ್ಯಾಚ್ ವರ್ಕ್ ಮಾಡಿ ಅದರ ಸೈಡೆಲ್ಲ ಸ್ಟಿಚ್ ಮಾಡಲಿಕ್ಕೆ, ಆ ಥರ ಎಲ್ಲ ನೀವೇನೋ ಕ್ರಿಯೇಟಿವಿಟಿ ಶೋ ಮಾಡೋಂಗಿದ್ರೆ ಈ ಮಿಷಿನ್ ಬೆಸ್ಟ್ ಇದೆ ಬಿಗಿನರ್ಗೆ. ಇದರಲ್ಲಿ ಬಟನ್ ಕೂಡ ಸ್ಟಿಚ್ ಮಾಡ್ಬೋದು, ಬಟನ್ ಹೋಲ್ ಕೂಡ ಸ್ಟಿಚ್ ಮಾಡ್ಬೋದು. ಅಂದರೆ 21 ವೆರೈಟಿ ಸ್ಟಿಚಸ್ ಇದಾವೆ, ಇಲ್ಲಿ ನೋಡ್ತಾ ಇದ್ದಂಗೆ ಸ್ಕ್ರೀನ್ ಮೇಲೆ ನಿಮಗೆ. ಸೊ ಇದಾದ ಕೂಡ ನೆಕ್ಸ್ಟ್ ಇಲ್ಲಿ ಬರ್ತಾ ಇರೋದು ಬಂದು ಉಷಾ ಅವ್ರದ್ದೇ ವಂಡರ್ ಸ್ಟಿಚ್ ಅಂತ ಹೇಳಿ. ಇದು ಕೂಡ ಸೇಮ್ ಟು ಸೇಮ್, ಏನೂ ಚೇಂಜಸ್ ಇಲ್ಲ. ಸ್ಪೀಡ್ ಬಂದು ಸೇಮ್ ಇದೆ. ಎಲ್ಲ ನಾರ್ಮಲ್ ಈ ಮಿಷಿನ್ಗಳಲ್ಲಿ ಸ್ಪೀಡ್ ಒಂದೇ ಇರುತ್ತೆ. ಜಿಗ್ಜಾಗ್ ಏನು ಆಟೋಮೆಟಿಕ್ ಮಿಷಿನ್ಸ್ ಇದಾವಲ್ಲ ಇದರಲ್ಲೆಲ್ಲ ಸ್ಪೀಡ್ ಒಂದೇ ಇರುತ್ತೆ. ನಾರ್ಮಲಾಗಿ ಮುಂದೆ ನಾನು ತೋರಿಸ್ತೀನಿ, ಹೆವಿ ಸ್ಪೀಡ್ ಮಿಷಿನ್ ಕೂಡ ತೋರಿಸ್ತೀನಿ ಇದರಲ್ಲಿ. ಬಟ್ ಸದ್ಯಕ್ಕೆ ಇದಾದ ಕೂಡ ಆಟೋಮೆಟಿಕ್ ನೀಡಲ್ ಥ್ರೆಡ್ ಮಾಡೋದು ಅಂತಿದೆ. ಮತ್ತು ಅದಾದ ಕೂಡಲೇ ಸೇಮ್ ಅದೇ ಥರನೇ ವೆರೈಟಿ ಸ್ಟಿಚಸ್ ಕೂಡ ಇದೆ. 13 ಥರ ವೆರೈಟಿ ಇನ್ಬಿಲ್ಟ್ ಸ್ಟಿಚಸ್ ಕೂಡ ಇದೆ ಇದರಲ್ಲೂ ವೆರೈಟಿ ಡಿಸೈನ್ ಸ್ಟಿಚಸ್ ಇದೆ. ಅದನ್ನು ಕೂಡ ನಾನು ತೋರಿಸ್ತೀನಿ. ನಿಮ್ಗೇನಾದರೂ ಈ ಮಿಷಿನ್ಸ್ ತೊಗೊಳ್ಳೋ, ಅಂದರೆ ಈ ಥರ ಮಿಷಿನ್ಸ್ ತೊಗೊಳ್ಳೋ ಪ್ಲ್ಯಾನ್ ಇತ್ತಂದರೆ ಇದನ್ನು ನೋಡಿ. ನಾರ್ಮಲಾಗಿ ನಿಮಗೆ ಯಾವ ಥರ ಸ್ಟಿಚಸ್ನ ಯೂಸ್ ಮಾಡ್ತೀರಾ ಮಿಷಿನ್, ಅಂದರೆ ನಾನು ಈ ವರ್ಕ್ ಮಾಡ್ತೇನೆ, ಪ್ಯಾಚ್ ವರ್ಕ್ ಮಾಡ್ತಾಯಿದ್ದೀನಿ, ಅಥವಾ ನಾನು ಈ ಥರ ಒಂದು ಡಿಸೈನ್ ಎಂಬ್ರಾಯ್ಡರಿ ವರ್ಕ್ ಮಾಡ್ತಾಯಿದ್ದೀನಿ ಅಂದವಾಗ ನಿಮಗೆ ಯಾವ ಥರ ಸ್ಟಿಚ್ಗಳು ಭಾಳ ಯೂಸ್ಫುಲ್ ಅನಿಸುತ್ತೆ ನೋಡಿ. ಅದನ್ನು ನೋಡಿ ಈ ಥರ ಆಟೋಮೆಟಿಕ್ ಜಿಗ್ಜಾಗ್ ಮಿಷಿನ್ಸ್ನ ನೀವು ತೊಗೊಳ್ಬೇಕು. ಮತ್ತು ಇವು ಮನೇಲಿ ನಾವು ಇಟ್ಕೊಳ್ಳಿಕ್ಕೆ ಭಾಳ ಈಸಿ ಇರುತ್ತೆ, ಜಾಸ್ತಿ ಸ್ಪೇಸ್ ತೊಗೊಳ್ಳೋದಿಲ್ಲ. ಒಂದು ಟೇಬಲ್ ಇದ್ದರೆ ಸಾಕು. ಮತ್ತು ಇದಕ್ಕೋಸ್ಕರ ಎಕ್ಸ್ಟೆಂಡ್ ಟೇಬಲ್ ಕೂಡ ಇದೆ ನೋಡಿ, ಈ ಥರ ಎಕ್ಸ್ಟೆಂಡ್ ಟೇಬಲ್ ಕೂಡ ಬರುತ್ತೆ. ಈ ಥರ ಟೇಬಲ್ಸ್ನ ನಾವು ಆರಾಮಾಗಿ ಕನೆಕ್ಟ್ ಮಾಡಿಕೊಂಡು ಆರಾಮಾಗಿ ನಾವು ಈ ಮಿಷಿನ್ಸ್ಗಳನ್ನ ಯೂಸ್ ಮಾಡ್ಬೋದು. ಇದಾದ ಕೂಡ ಈಗ ನಾವು ಇದೇ ಆಟೋಮೆಟಿಕ್ ಜಿಗ್ಜಾಗ್ ಮಿಷನಲ್ಲಿ ಹೆವಿ ಡ್ಯೂಟಿ ಮಾಡೋದು, ಅಂದರೆ ಹೆವಿ ಮಿಷಿನ್ಸ್ನ ನೋಡೋಣ. ಈಗಾಗಲೇ ನೋಡಿ ನಾವು 2 ಅವರ್ ಗಂಟೆ ಯೂಸ್ ಮಾಡಿದ್ರೆ ಬಿಸಿ ಆಗುತ್ತೆ ಅಂದರೆ, ಬಟ್ ಇದು ಮಾಡೆಲ್ ರೆಡಿ ಆಗಿರೋದೇ ಹೆವಿ ಡ್ಯೂಟಿಗೋಸ್ಕರ. ನೀವು 4-5 ಅವರ್ಸ್ ಗಂಟೆ ಆರಾಮಾಗಿ ಯೂಸ್ ಮಾಡ್ಬೋದು. ಈ ಹೆವಿ ಡ್ಯೂಟಿ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಸೊ ಇದರ ಸ್ಟಿಚ್ ಕೂಡ ನೋಡಿ ನೀವು, ಇಲ್ಲಿ 1100 ಸ್ಟಿಚಸ್ ಪರ್ ಮಿನಿಟ್ ಅಂತಿದೆ, ಅಂದರೆ ಅದಕ್ಕಿಂತ ಜಾಸ್ತಿ ಆಗಿದೆ ಅಲ್ವಾ. ಅದಕ್ಕೂ 23 ಇನ್ಬಿಲ್ಟ್ ಸ್ಟಿಚಸ್ ಕೂಡ ಇದೆ ಇದರಲ್ಲಿ. ಒಂದೇ ಸ್ಟೆಪ್ಪಲ್ಲಿ ನೀವು ಬಟನ್ ಹೋಲ್ನ ಸ್ಟಿಚ್ ಮಾಡ್ಬೋದು. ಅಂದರೆ
ಏನು ಹೇಳ್ತಾರೆ ಬಟನ್ ಹೋಲ್ ನಾವು ಸ್ಟಿಚ್ ಮಾಡಲಿಕ್ಕೆ ನಾರ್ಮಲ್ ಅಲೂರ್ ಮಿಷಿನಲ್ಲೆಲ್ಲ 4 ಪಾರ್ಟ್ ಇದೆ, ಅದಕ್ಕೆ 1 2 3 4 ಅಂತ ತಿರುಗಿಸ್ಬೇಕಾಗತ್ತೆ. ಇಲ್ಲ ಆ ಥರ ಇಲ್ಲ, ಇಲ್ಲಿ ಒಂದು ಸ್ಟೆಪ್ ಇಟ್ಟರೆ ಸಾಕು, ನೀವು ಫುಲ್ ಅದು ಬಟನ್ ಫುಲ್ ಸ್ಟಿಚ್ ಮಾಡಿಕೊಡುತ್ತೆ. ಬಟನ್ ಹೋಲ್ ಏನು ಬರುತ್ತಲ್ಲ ಅದನ್ನು, ಅದಾದ ಕೂಡ ಇದರಲ್ಲೂ ಕೂಡ ಸೇಮ್ ಟು ಸೇಮ್ ಸ್ಟಿಚಸ್ ಲೆಂತ್ನ ನೀವು ಹಿಂದೆ ಮುಂದೆ ಮಾಡ್ಬೋದು. 3 ನೀಡಲ್ನ ಪೊಸಿಷನಲ್ಲಿ ತೊಗೊಳ್ಳೋದ್ರೆ 3 ನೀಡಲ್ಸ್ ಕೂಡ ಇದರಲ್ಲಿ ನೀವು ಹಾಕ್ಕೊಳ್ಬೋದು. 2 ನೀಡಲ್ ನೀವು ನೋಡಿರ್ಬೋದು ಡಬಲ್ ನೀಡಲ್ನ, ಅದೇ ಥರ 3 ನೀಡಲ್ ಬಂದರೂ ಇದನ್ನು ಹಾಕ್ಕೊಳ್ಬೋದು. ಮತ್ತು ಇಲ್ಲಿ ಮೇಲ್ಗಡೆ ಬಾಬಿನ್ನ ನಾವು ಕ್ಲಿಯರಾಗಿ ಕಾಣಿಸುತ್ತೆ, ಮೇಲೆ ಪ್ಲಾಸ್ಟಿಕ್ ಕವರಿಂಗ್ ಇದೆ ಅದು ಅದರಿಂದ ಕಾಣಿಸುತ್ತೆ. ಸ್ಟಿಚ್ ಲೆಂತ್ ಕೂಡ ಇದರಲ್ಲಿ ಸ್ವಲ್ಪ ಜಾಸ್ತಿ ಇದೆ, 6 mm ಇದೆ. ನಾರ್ಮಲಾಗಿ ಹೆವಿ ಮಿಷಿನಲ್ಲಿ ಕೂಡ 5 mm ಇರುತ್ತೆ, ಬಟ್ ಇಲ್ಲಿದು 6 mm ಇದೆ. ಇದ್ರ ಥರ ನೀವೇನಾದರೂ ಹೆವಿಯಾಗಿ ತೊಗೊಳ್ಳೋ ಪ್ಲಾನ್ ಮಾಡಿದ್ದೀರಾ, ಅದಕ್ಕಿಂತ ಸ್ವಲ್ಪ ಹೆವಿ ಇರಲಿ, ನನಗೆ ಅಲ್ಲೂರಿಗಿಂತ ಸ್ವಲ್ಪ ಹೆವಿ ಇರಲಿ, ಅದು ಆಟೋಮೆಟಿಕ್ ಜಿಗ್ಜಾಗ್ ಮಿಷಿನ್ ಇರಲಿ, ಜಾಗ ಕಮ್ಮಿ ತೊಗೊಳ್ಳಿ ಅಂತ ಪ್ಲಾನ್ ಮಾಡಿದ್ರೆ ಈ ಸಿಗಾರ್ ಮಿಷಿನ್ ಹೆವಿ ಡ್ಯೂಟಿ ಮಿಷಿನ್ ಟ್ರೈ ಮಾಡೋದು. ಇದ್ರ ಮಾಡೆಲ್ ನಂಬರ್ ನೋಡಿ 4423 ಅಂತಿದೆ. ಇದೇ ಥರ ಇನ್ನೊಂದು ಕೂಡ ಇದೆ ಸೇಮ್ ಟು ಸೇಮ್, ಆದರೆ ಇಲ್ಲಿ ನೋಡ್ಬೋದು ಇದ್ರದ್ದು ಹೆವಿ ಡ್ಯೂಟಿ ಇದೆ, ಆದರೆ ಇದ್ರ ಮಾಡೆಲ್ ನಂಬರ್ ಬಂದು 4432 ಇದೆ. ಅಲ್ಲಿ 23 ಇತ್ತಲ್ವ, ಅದೇ ಥರ ಮಾಡೆಲ್ ನಂಬರ್ ಚೇಂಜ್ ಆಗ್ತಾ ಇದೆ. ಇದು ಅದು ಕೂಡ ಇದೆಲ್ಲ ಸೇಮ್ ಟು ಸೇಮ್ ಇದೆ, ಆದರೆ ಮಾಡೆಲ್ ನಂಬರ್ ಮಾತ್ರ ಚೇಂಜ್ ಇದೆ. ನೀವು ಎರಡರಲ್ಲಿ ಯಾವ ಮಿಷಿನ್ ಬೇಕಾದ್ರೂ ಟ್ರೈ ಮಾಡ್ಬೋದು. 2 ಮಿಷಿನ್ನ ನೀವು ಆರಾಮಾಗಿ ಹೆವಿ ಡ್ಯೂಟಿಗೆ ಯೂಸ್ ಮಾಡ್ಕೊಳ್ಬೋದು, ಅದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಆದರೆ ಈ ಮಿಷಿನಲ್ಲಿ ಏನಿದೆಲ್ಲ 32 ಏನಿದೆಲ್ಲ ಇದರಲ್ಲಿ ಸ್ಟಿಚ್ ಕೂಡ ನೀವು ನೋಡ್ಬೋದು 32 ಇನ್ಬಿಲ್ಟ್ ಸ್ಟಿಚಸ್ ಇದ್ದಾವೆ ಇದರಲ್ಲಿ. ಅದರಲ್ಲಿ ಬರೀ 23 ಇತ್ತು, ಇದರಲ್ಲಿ 32 ಇದೆ. ಇದರಲ್ಲಿ ಅಂದರೆ ಹೆವಿ ಸ್ಟಿಚಸ್, ಸ್ವಲ್ಪ ಸ್ಟಿಚಸ್ ಜಾಸ್ತಿ ಸಿಗ್ತಾ ಇದೆ ಅಂತ ಹೇಳಿ ಇದರಲ್ಲಿ ಗೊತ್ತಾಗುತ್ತೆ ನಿಮಗೆ. ನೀವೇನಾದರೂ ಬೇಕಿದ್ದರೆ ಇದನ್ನು ಕೂಡ ಟ್ರೈ ಮಾಡ್ಬೋದು. ಇದ್ರ ಯೂಸ್ ಕೂಡ ಅಷ್ಟೇ, ನೀವು ಹೆವಿಯಾಗಿ ಏನಿದ್ರೆ ಆಯಿಲಿಂಗ್ ಎಲ್ಲ ಮಾಡೋದಕ್ಕೆಲ್ಲ ಏನಿಲ್ಲ, ಮೇಂಟೆನೆನ್ಸ್ ತುಂಬ ಕಮ್ಮಿ ಮೇಂಟೈನ್ ಮಾಡೋದಿರುತ್ತೆ ಮಿಷಿನ್ಗೆ. ಅಷ್ಟೇ ಧೂಳು ಬೀಳ್ದಂಗೆ ನೋಡ್ಕೊಂಡ್ರೆ ಸಾಕು. ಅದು ಕವರು ಅವರೇ ಕೊಡ್ತಾರೆ, ಕವರ್ ಹಾಕಿದ್ವಿ ಅಂದರೆ ಸಾಕು, ಧೂಳು ಕೂಡ ಬೀಳೋದಿಲ್ಲ. ಅದು ಬಿಟ್ಟರೆ ಮತ್ತು ಮೇಂಟೆನೆನ್ಸಲ್ಲಿ ಪ್ರಾಬ್ಲಮ್ ಇಲ್ಲ, ಮತ್ತು ಯಾವುದೇ ಮಿಷಿನ್ ಹಾಳಾಗೋಂಥ ಪ್ರಾಬ್ಲಮ್, ರಿಪೇರಿ ಬರೋ ಪ್ರಾಬ್ಲಮ್ ಅಂತೂ ಮ್ಯಾಕ್ಸಿಮಮ್ 3-4 ಇಯರ್ಸ್ ಗಂಟೆ ಬರಲ್ಲ. ಅದಾದಮೇಲೆ ನಾವು ಹೆಂಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಇರುತ್ತೆ. ಇವೆರಡರಲ್ಲಿ ಯಾವುದೇ ಮಿಷಿನ್ ನಿಮ್ಗೆ ಲೈಕ್ ಆಗಿದ್ರು ನೀವು ಟ್ರೈ ಮಾಡ್ಬೋದು, ಅಂಗಡಿಲಿ ಹೋಗಿ ವಿಚಾರಿಸ್ಬೋದು. ಅದಾದ ಕೂಡ ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಉಷಾ ಅವ್ರದ್ದೇ ಇದೆ, ಇದು ಸ್ವಿಂಗ್ ಮಿಷಿನ್ ಅಂತಿಕೊಂಡು ಸ್ಟಿಚ್ ಮ್ಯಾಜಿಕ್ ಅಂತಿಕೊಂಡೇಳಿ. ಇದು ಕೂಡ ಸೇಮ್ ಹೆವಿ ಯೂಸ್ಗೋಸ್ಕರ ಯೂಸ್ ಆಗುತ್ತೆ. ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅಂದರೆ ಹೆವಿ ವರ್ಕ್ ಮಾಡ್ತಿದ್ದೀರಾ ಅಂತ ಪ್ಲಾನ್ ಮಾಡಿದ್ರಿ, ಹೆವಿಯಾಗಿ ಬೇಕು ಆದರೆ ಇದರಲ್ಲೇ ಬೇಕು ಅಂದರೆ ಇವೆಲ್ಲ ಮಿಷಿನ್ ನಿಮಗೋಸ್ಕರ ನೀವು ಟ್ರೈ ಮಾಡ್ಬೋದು. ಆದರೆ ಆಟೋಮೆಟಿಕ್ ಜಿಗ್ಜಾಗ್ ಮಿಷಿನ್ ತೊಗೊಳ್ಳೋ ಬೆನಿಫಿಟ್ ಏನಂದರೆ ಒಂದೇ ಮಿಷಿನಲ್ಲಿ ನೀವು ಪಿಕೋ ಕೂಡ ಮಾಡ್ಬೋದು, ಆಮೇಲೆ ಪಿಕೋ ಮಾಡ್ಬೋದು, ಓವರ್ಲಾಕ್ ಮಾಡ್ಬೋದು, ನಾರ್ಮಲಾಗಿ ಸ್ಟಿಚ್ ಕೂಡ ಮಾಡ್ಬೋದು. 3 ಒಂದೇ ಮಿಷಿನಲ್ಲಿ ಆಗೋಗುತ್ತೆ. ನೀವು ಬಿಗಿನರ್ ಆಗಿದ್ದೀರಾ ಅಂತಂದರೆ ಇಂಥ ಮಿಷಿನ್ ತೊಗೊಳ್ಳಿ, ಸ್ಪೇಸ್ ಕಮ್ಮಿ ಇದೆ, ನಮಗೆ ಜಾಸ್ತಿ ಜಾಗ ಕೂಡ ಕೊಡೋದಿಲ್ಲ ಅಂದರೆ ಈ ಮಿಷಿನ್ನ ಟ್ರೈ ಮಾಡ್ಬೋದು. ಆದರೆ ಅಂಗಡಿಗೋಸ್ಕರ ಅಂತ ತೊಗೊಳ್ತಾ ಇದ್ದೀವಿ ಅಂತಂದರೆ, ಯಾಕಂದರೆ ಇದು ಅಷ್ಟು ಹೆವಿ ವರ್ಕ್ ಮಾಡೋಕ್ಕಾಗದೇ ಇರೋ ಕಾರಣಕ್ಕೆ ನೀವು ಈ ಮಿಷಿನ್ಸ್ನ ತೊಗೊಂಡ್ರಿ ಅಂದರೆ ಪ್ರಾಬ್ಲಮ್ ಬರುತ್ತೆ. ಅದ್ರ ತಕ್ಕಂತೆ ನೀವು ಯಾವ ಕೆಟಗರಿಲಿ ಮಿಷಿನ್ನ ತೊಗೊತೀರಾ ಅಂತ ಡಿಸೈಡ್ ಮಾಡ್ಕೊಳ್ಳಿ, ಅದ್ರ ತಕ್ಕಂತೆ ತೊಗೊಳ್ಳಿ. ಈ ಮಿಷಿನಲ್ಲಿ ನಾನು ಹೇಳ್ದಂಗೆ ಸ್ಪೀಡ್ ನೋಡಿದ್ವಿ ಅಂತಂದರೆ SPM ಬಂದು 860 ಇದೆ. ಆದರೆ ಇದು ಕೂಡ ಹೆವಿ ವರ್ಕ್ಗೋಸ್ಕರ ಯೂಸ್ ಆಗೋ ಮಿಷಿನ್ ಇದೆ. 23 ಬಿಲ್ಟ್ ಸ್ಟಿಚಸ್ ಇದ್ದಾವೆ, ಅದರಲ್ಲೂ ಕೂಡ ಡಿಸೈನ್ ಸ್ಟಿಚ್ ಕೂಡ ಇದ್ದಾವೆ. ಸೇಮ್ ಆಗಲೇ ನಾನು ಹೇಗೆ ಅಲ್ಲೂರಲ್ಲಿ ತೋರಿಸಿ ಅದೇ ಥರ ಇದರಲ್ಲೂ ವೆರೈಟಿ ಸ್ಟಿಚ್ಗಳು ಬರುತ್ತೆ. ನೀವೇನಾದರೂ ಟ್ರೈ ಮಾಡೋಂಗಿದ್ರೆ ಯಾವ ಮಿಷಿನ್ ಬೇಕಾದ್ರೂ ನೀವು ಅಂಗಡಿಲಿ ಹೋಗಿ ಒಂದ್ಸರಿ ವಿಚಾರಿಸಿ, ನಿಮಗೆ ಯಾವ ಥರ ಕೆಲಸ ಮಾಡ್ತೀರಾ ಆ ಥರ ಮಿಷಿನ್ನ ತೊಗೊಳ್ಬೋದು. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾನು ಮಿಷಿನ್ ಬಗ್ಗೆ ಹೇಳಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್.